Good morning, everyone. I'm Arjun, your mathematics lecturer. Today, I'm going to start a new chapter of our second PUC mathematics. It is very easy and it is very interesting chapter. Before going to my topic, I'm going to discuss some of the concepts or some of the points from the previous chapters. Okay, a previous chapter alli kelavondu points galanna discussion maadbekadre namge first chapter na, that means relation and function athwa nama first pu relation and function inda kelavondishtu points galanna tagolta idini nanu adalli namge nanna chapter ge bekaguvantha point yavudappa andre first point functions. Functions definitions, already we know that what is mean by a function, correct alla? Yena hagidre function andre a relation f from x to y is said to be function. Yavde ondu relation na function anta call maadbeku andre, see, function f from x to y is said to be function if every element of domain is related with unique element of codomain. Unique element of codomain, correct la? A relation f from x to y is said to be a function if every element of domain is related to unique element of codomain, then only we say that relation is a function. That means function is a special type of relation, gottide sarina. Iga nodi simple agi represent madodadre function agbeku andre na ondu symbolic agi represent maadkoltivi idu domain idu codomain. Okay, illi kelavondishtu points galirutte illondishtu kelavondishtu points galirutte athwa elements galirutte idanna nanu function anta call maadbeku andre nodi ಇಲ್ಲಿರುವಂತಹ ಒಂದು ಎಲಿಮೆಂಟು ಇಲ್ಲಿರುವಂತಹ ಎರಡು ಎಲಿಮೆಂಟ್ಗಳ ಜೊತೆಗೆ ರಿಲೇಷನ್ನ ಹೊಂದಿರಬಾರ್ದು. ಫಂಕ್ಷನ್ ಅಂತ ಕಾಲ್ ಮಾಡಬೇಕು ಅಂದರೆ ಹೊಂದಿರಬಾರ್ದು, ಹಾಗಾದರೆ ಇದು ಫಂಕ್ಷನ್ ಆಗಲ್ಲ ಅಂತಾಯಿತು. ಹಾಗಾದರೆ ಫಂಕ್ಷನ್ ಆಗಬೇಕು ಅಂದರೆ ಯಾವ ಥರ ಇರ್ಬೋದು? ಇಲ್ಲಿರುವಂತಹ ಎರಡು ಎಲಿಮೆಂಟ್ಗಳು ಇಲ್ಲಿರುವಂತಹ ಒಂದೇ ಎಲಿಮೆಂಟ್ಗಳ ಜೊತೆಗೆ ಬೇಕಾದರೆ ರಿಲೇಷನ್ನ ಹೊಂದಿರ್ಬೋದು. ಈಗ ಈ ಥರ ಇದ್ದರೆ ಇವುಗಳು ಫಂಕ್ಷನ್ ಆಗತ್ತೆ, ಇಸ್ಂಟ್ ಇಟ್? ಇದಕ್ಕೆ ಎಕ್ಸಾಂಪಲ್ಸ್ಗಳನ್ನು ನಮ್ಮ ಫಸ್ಟ್ ಇಯರ್ನಲ್ಲಿ ಹಾಗೆಯೇ ಸೆಕೆಂಡ್ ಪಿ ಯುನಲ್ಲೂ ಕೂಡ ನೋಡ್ಕೊಂಡಿರ್ತೀವಿ. ಓಕೆ, ಈಗ ಫಂಕ್ಷನ್ ಡೆಫಿನಿಷನ್ ಗೊತ್ತಾದಮೇಲೆ ನಮ್ಮ ಸೆಕೆಂಡ್ ಪಿ ಯುನಲ್ಲಿ ನಾವೇನು ಮಾಡ್ಕೊಳ್ತೀವಿ ಅಂದರೆ ಟೈಪ್ಸ್ ಆಫ್ ಫಂಕ್ಷನ್ನ ಮಾತಾಡ್ತೀವಿ, ಕರೆಕ್ಟ್ ಅಲ್ಲ? ಟೈಪ್ಸ್ ಆಫ್ ಫಂಕ್ಷನ್ಸ್, ದೇರ್ ಆರ್ ಮೇನ್ಲಿ ಫೋರ್ ಟೈಪ್ಸ್, right? First one is one function, second one is many one function, third one is onto function, and fourth one is into function. Thumba easy ide artha maadkobeku. One function andre yenu, what is mean by one function? Word itself says that one to one correspondence. Yavade on function ide, function andre iga already heldage ಡೊಮೈನಲ್ಲಿರುವಂತಹ ಎಲಿಮೆಂಟ್ಗಳು ಯುನೀಕ್ ಎಲಿಮೆಂಟ್ಗಳ ಜೊತೆಗೆ ರಿಲೇಷನ್ಶಿಪ್ಪನ್ನು ಹೊಂದಿರಬೇಕು. ಹಾಗೆ ಆ ಒಂದು ಯುನೀಕ್ನೆಸ್ ಅನ್ನೋದು ಡಿಫ್ರೆಂಟ್ ಎಲಿಮೆಂಟ್ಗಳ ಜೊತೆಗೆ ಏನಾದರೂ ನಡೆದಿದ್ದರೆ ಅಥವಾ ರಿಲೇಷನ್ಶಿಪ್ಪನ್ನು ಹೊಂದಿದ್ರೆ ಅದನ್ನು ನಾವು ಒನ್ ಫಂಕ್ಷನ್ ಅಂತ ಕಾಲ್ ಮಾಡ್ತೀವಿ. ಎಕ್ಸಾಂಪಲ್ ಹೇಳಿಬಿಡೋಣ. ಸಿ ಹಿಯರ್, ಸಿ ಇಸ್ ದ ಡೊಮೈನ್ ಆ್ಯಂಡ್ ದಿಸ್ ಈಸ್ ದ ಕೋಡೊಮೈನ್. ಓಕೆ, ಎ ಫಂಕ್ಷನ್ ಎಫ್ ಫ್ರಮ್ x to y. ನೋಡಿ ಇದರಲ್ಲಿ ಕೆಲವೊಂದಿಷ್ಟು ಎಲಿಮೆಂಟ್ಸ್ಗಳನ್ನ ತಗೊಳ್ತೀನಿ ನಾನು. 1, 2, 3, 4, ಒಂದು ನಾಲ್ಕು ಎಲಿಮೆಂಟ್ಗಳನ್ನ ತಗೊಂಡಿದ್ದೀನಿ. ಇದರಲ್ಲಿ ಒಂದಿಷ್ಟು ಎಲಿಮೆಂಟ್ಸ್ಗಳನ್ನ ಎ ಬಿ ಸಿ ಡಿ ಅಂತ ತಗೊಂಡಿದ್ದೀನಿ. ನೋಡಿ ಈ ಫಂಕ್ಷನ್ ಈಗ 1 to 1 ಆಗಿರಬೇಕು ಅಂದರೆ ಆಲ್ರೆಡಿ ಹೇಳಿದಾಗೆ ಇದರಲ್ಲಿ ಡೊಮೈನಲ್ಲಿ ಇರುವಂತಹ ಪ್ರತಿಯೊಂದು ಎಲಿಮೆಂಟ್ ಅಥವಾ ಡಿಫ್ರೆಂಟ್ ಎಲಿಮೆಂಟ್ಸ್ ಆಫ್ ಡೊಮೈನ್ ಮಸ್ಟ್ ಹ್ಯಾವ್ ಡಿಫ್ರೆಂಟ್ ಇಮೇಜಸ್ ಇನ್ ಕೋಡೊಮೈನ್.
ಓಕೆ. ಅಂದರೆ ಪ್ರತಿಯೊಂದು ಎಲಿಮೆಂಟಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಇಮೇಜಸ್ ಎಕ್ಸಿಸ್ಟ್ ಆದರೆ ಅದನ್ನು ಒನ್ ಒನ್ ಫಂಕ್ಷನ್ ಅಂತ ಕಾಲ್ ಮಾಡ್ತೀವಿ. ಎಕ್ಸಾಂಪಲ್ ಬರೆದ್ಬಿಡ್ತೀನಿ ನೋಡಿ, ಇಲ್ಲಿ ಒನ್ ರಿಲೇಟ್ಸ್ ವಿತ್ ಬಿ, ಟೂ ರಿಲೇಟ್ಸ್ ವಿತ್ ಎ, ತ್ರೀ ರಿಲೇಟ್ಸ್ ವಿತ್ ಡಿ, ಫೋರ್ ರಿಲೇಟ್ಸ್ ವಿತ್ ಸಿ. ನೋಡಿ, ಇಲ್ಲಿ ಒನ್ನಿನ ಇಮೇಜ್ ಬಿ, ರೈಟ್, ಟೂನ ಇಮೇಜ್ ಎ, ತ್ರೀನ ಇಮೇಜ್ ಡಿ, ಫೋರ್ನ ಇಮೇಜ್ ಸಿ ಅಂಡರ್ ದ ಫಂಕ್ಷನ್ ಎಫ್. ಅಂದರೆ ಡಿಫ್ರೆಂಟ್ ಎಲಿಮೆಂಟ್ಸ್ ಆಫ್ ಡೊಮೈನ್ ವಿಲ್ ಹ್ಯಾವ್ ದ ಡಿಫ್ರೆಂಟ್ ಇಮೇಜಸ್ ಇನ್ ಕೋಡೊಮೈನ್. ದೆನ್ ದಟ್ ಟೈಪ್ ಆಫ್ ಫಂಕ್ಷನ್ ಈಸ್ ಕಾಲ್ಡ್ ಆಸ್ ಒನ್ ಒನ್ ಫಂಕ್ಷನ್. ವರ್ಡ್ ಹೇಳ್ತದೆ ಒನ್ ಟು ಒನ್ ಕರೆಸ್ಪಾಂಡೆನ್ಸ್. ಇಸ್ ಇಟ್ ಕ್ಲಿಯರ್? ಓಕೆ. ನೆಕ್ಸ್ಟ್, ಮೆನಿ ಒನ್ ಫಂಕ್ಷನ್. ನೋಡಿ, ಇಫ್ ಎನಿ ಫಂಕ್ಷನ್ ಎಫ್ ಫ್ರಮ್ ಎಕ್ಸ್ ಟು ವೈ ಈಸ್ ನಾಟ್ ಒನ್ ಒನ್, ದೆನ್ ಇಟ್ ಈಸ್ ಕಾಲ್ಡ್ ಆಸ್ ಮೆನಿ ಒನ್. ಮೆನಿ ಒನ್ ಅಂದರೆ ಇಲ್ಲಿರುವಂತಹ ಸುಮಾರಷ್ಟು ಎಲಿಮೆಂಟ್ಸ್ಗಳು ಇದರಲ್ಲಿರುವಂತಹ ಒಂದೇ ಎಲಿಮೆಂಟ್ಗಳ ಜೊತೆಗೆ ರಿಲೇಷನ್ನ ಹೊಂದೋದು. ಅರ್ಥ ಆಗ್ತಿದೆಯಲ್ಲ? ಓಕೆ. ಫಾರ್ ಎಕ್ಸಾಂಪಲ್ ನೋಡಿ, ಇದರಲ್ಲೇ ನಾನು ಚೇಂಜ್ ಮಾಡ್ತಾ ಇದ್ದೀನಿ. ಮೆನಿ ಒನ್ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿರುವಂತಹ ಎಲ್ಲ ಎಲಿಮೆಂಟ್ಸ್ಗಳು ಒಂದೇ ಎಲಿಮೆಂಟ್ಗಳ ಜೊತೆಗೆ ರಿಲೇಷನ್ಶಿಪ್ಪನ್ನು ಹೊಂದೋದು. ಅರ್ಥ ಆಗ್ತಿದೆಯಾ? ಈ ಥರ ಫಂಕ್ಷನ್ ಇದ್ದರೆ ಅದನ್ನು ನಾವೇನಂತ ಕಾಲ್ ಮಾಡ್ಬೋದು? ಮೆನಿ ಒನ್ ಫಂಕ್ಷನ್ ಅಂತ ಕಾಲ್ ಮಾಡೋದು. ಎ ಫಂಕ್ಷನ್ ವಿಚ್ ಈಸ್ ನಾಟ್ ಒನ್ ಒನ್, ದಟ್ ಈಸ್ ಕಾಲ್ಡ್ ಆಸ್ ಮೆನಿ ಒನ್ ಫಂಕ್ಷನ್. ಸರಿಯಲ್ಲ? ನೆಕ್ಸ್ಟ್, ಥರ್ಡ್ ಒನ್, ಆನ್ ಟು. ಆನ್ ಟು ಮೇನ್ಲಿ ಡಿಪೆಂಡ್ಸ್ ಆನ್ ದ ಕೋಡೊಮೈನ್, ಕರೆಕ್ಟ್ ಅಲ್ಲ? ಆನ್ ಟು ಫಂಕ್ಷನ್ ಆಗಬೇಕು ಅಂದರೆ ಏನಾಗಿರಬೇಕು? ಸಿ, ಡೆಫಿನೇಷನ್ ಆಫ್ ಆನ್ ಟು. ಆನ್ ಟು ಫಂಕ್ಷನ್ ಡೆಫಿನೇಷನ್ ಏನು ಹೇಳುತ್ತಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ 1 2 3 4 ಎ ಬಿ ಸಿ ಡಿ ಇ. ಓಕೆ, ಆನ್ ಟು ಫಂಕ್ಷನ್ ಡೆಫಿನೇಷನ್ ಏನು? ಲೆಟ್ ಅಥವಾ ಫಾರ್ ಆಲ್ ವೈ ಬಿಲಾಂಗ್ಸ್ ಟು ವೈ. ಫಾರ್ ಆಲ್ ವೈ ಬಿಲಾಂಗ್ಸ್ ವೈ, ದಟ್ ಮೀನ್ಸ್ ಫಾರ್ ಈಚ್ ಅಂಡ್ ಎವ್ರಿ ಎಲಿಮೆಂಟ್ಸ್ ಆಫ್ ದ ಡೊಮೈನ್, ಕೋ ಡೊಮೈನ್, ಫಾರ್ ಈಚ್ ಅಂಡ್ ಎವ್ರಿ ಎಲಿಮೆಂಟ್ ಆಫ್ ದ ಕೋ ಡೊಮೈನ್ ದೇರ್ ಮಸ್ಟ್ ಎಕ್ಸಿಸ್ಟ್ ಅಟ್ ಲೀಸ್ಟ್ ಒನ್ ಎಲಿಮೆಂಟ್ ಎಕ್ಸ್ ಬಿಲಾಂಗ್ಸ್ ಟು ದ ಡೊಮೈನ್, ಎಕ್ಸ್ ಬಿಲಾಂಗ್ಸ್ ಟು ದ ಡೊಮೈನ್ ಸಚ್ ದಟ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ವೈ. ಇಸ್ ಇಟ್ ಕ್ಲಿಯರ್? ಸಿ, ಇಸ್ ದ ಡೆಫಿನೇಷನ್ ಆಫ್ ಆನ್ ಟು ಫಂಕ್ಷನ್. ಇದರ ಅರ್ಥ ಇಷ್ಟೇ, ಕೋ ಡೊಮೈನಲ್ಲಿ ಇರುವಂತಹ ಪ್ರತಿಯೊಂದು ಎಲಿಮೆಂಟಿಗೂ ಅಟ್ ಲೀಸ್ಟ್ ಒಂದು ಫ್ರೀ ಇಮೇಜ್ ಡೊಮೈನಲ್ಲಿ ಎಕ್ಸಿಸ್ಟ್ ಆಗಬೇಕು. ಯಾವ ಎಲಿಮೆಂಟ್ ಕೂಡ ಫ್ರೀ ಆಗಿ ಇರೋ ಹಾಗಿಲ್ಲ. ಅರ್ಥ ಆಗ್ತಿರ್ತಲ್ಲ? ಆ ಥರ ಇದ್ದರೆ ಅದನ್ನು ನಾವೇನಂತ ಕರಿತೀವಿ? ಆನ್ ಟು ಫಂಕ್ಷನ್ ಅಂತ ಕಾಲ್ ಮಾಡ್ತೀವಿ. ಹಾಗಾದರೆ ನೋಡಿ, ಇಲ್ಲೊಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಒನ್ ರಿಲೇಟ್ಸ್ ವಿತ್ ಎ, ಟೂ ರಿಲೇಟ್ಸ್ ವಿತ್ ಬಿ, ತ್ರೀ ರಿಲೇಟ್ಸ್ ವಿತ್ ಸಿ, ಫೋರ್ ರಿಲೇಟ್ಸ್ ವಿತ್ ಡಿ ಅಂಡರ್ ದ ಫಂಕ್ಷನ್ ಎಫ್. ಹಾಗಾದರೆ ಇದು ಆನ್ ಟು ಫಂಕ್ಷನ್ ಆಗತ್ತಾ? ಕ್ಲಿಯರ್ಲಿ ಇಟ್ ಈಸ್ ನಾಟ್ ಅ ಆನ್ ಟು ಫಂಕ್ಷನ್. ಯಾಕೆ? ಈ ಕೋಡೊಮೈನಲ್ಲಿ ಒಂದು ಎಲಿಮೆಂಟ್ ಇದೆ, ಇ ಅನ್ನೋ ಎಲಿಮೆಂಟು, ಅದಕ್ಕೆ ಯಾವುದೇ ಪ್ರೀ ಇಮೇಜಸ್ ಎಕ್ಸಿಸ್ಟ್ ಆಗಿಲ್ಲ. ಹಾಗಾದರೆ ಇದು ಆನ್ ಟು ಫಂಕ್ಷನ್ ಆಗಲ್ಲ. ಅರ್ಥ ಆಯ್ತಲ್ಲ? ಇದನ್ನು ಈಗ ನಾವು ಆನ್ ಟು ಫಂಕ್ಷನ್ ಆಗಿ ಕನ್ವರ್ಟ್ ಮಾಡಬೇಕು ಅಂತಂದರೆ, ನಮಗೆ ಯಾವುದಾದ್ರೂ ಈ ಎಲಿಮೆಂಟಿಗೂ ಕೂಡ ನಮಗೆ ಪ್ರೀ ಇಮೇಜಸ್ ಎಕ್ಸಿಸ್ಟ್ ಆಗಬೇಕು. ಸಿ, ಇಲ್ಲೊಂದು ಎಲಿಮೆಂಟನ್ನು ತಗೊಳ್ಳೋಣ, 5 ಅಂತ. ಈ 5 ರಿಲೇಟ್ಸ್ ವಿತ್ ಇ, ದೆನ್ ಇಟ್ ಈಸ್ ಕ್ಲಿಯರ್ಲಿ ಬಿಕಮ್ಸ್ ಆನ್ ಟು ಫಂಕ್ಷನ್ ಆ್ಯಂಡ್ ಆಲ್ಸೋ ಒನ್ ಒನ್ ಫಂಕ್ಷನ್. ಇಸ್ ಇಟ್ ಕ್ಲಿಯರ್? ಹಾಗೆಯೇ ನಮ್ಮ ಲಾಸ್ಟ್ ಒನ್, ಇನ್ ಟು ಫಂಕ್ಷನ್. ಈಗ ಆಲ್ರೆಡಿ ನಾವು ಹೇಳಿದ್ದೀವಿ ಆನ್ ಟು ಫಂಕ್ಷನ್ನ ಡೆಫಿನೇಷನ್ ಏನು ಅಂತ, ಕರೆಕ್ಟ್ ಅಲ್ಲ? ಆನ್ ಟು ಫಂಕ್ಷನ್ ಅಂದರೆ ಮೀನಿಂಗ್ ಏನು? ಎವ್ರಿ ಎಲಿಮೆಂಟ್ ಆಫ್ ಕೋ ಡೊಮೈನ್ ಮಸ್ಟ್ ಹ್ಯಾವ್ ಅಟ್ ಲೀಸ್ಟ್ ಒನ್ ಪ್ರೀ ಇಮೇಜಸ್ ಇನ್ ಡೊಮೈನ್, ಕರೆಕ್ಟ್ ಅಲ್ಲ? ಇರಲೇಬೇಕು ಆನ್ ಟು ಫಂಕ್ಷನ್ ಆಗಲಿಕ್ಕೆ. ಬಟ್ ಇನ್ ಟು ಫಂಕ್ಷನ್ ಅಂದರೆ ಎ ಫಂಕ್ಷನ್ ವಿಚ್ ಈಸ್ ನಾಟ್ ಆನ್ ಟು, ದಟ್ ಈಸ್ ಕಾಲ್ಡ್ ಆಸ್ ಇನ್ ಟು. ಯಾವ ಫಂಕ್ಷನ್ ಆನ್ ಟು ಆಗಿರಲ್ಲ ಅದನ್ನು ನಾವೇನು ಕರಿತೀವಿ? ಇನ್ ಟು ಫಂಕ್ಷನ್ ಅಂತ ಕರಿತೀವಿ. ಅಂದರೆ ಅರ್ಥ ಏನು? ಕೋ ಡೊಮೈನಲ್ಲಿ ಕೆಲವೊಂದಿಷ್ಟು ಎಲಿಮೆಂಟ್ಸ್ಗಳಿಗೆ ಪ್ರೀ ಇಮೇಜಸ್ಗಳು ಎಕ್ಸಿಸ್ಟ್ ಆಗಬಾರ್ದು. ಎಕ್ಸಿಸ್ಟ್ ಆಗಲಿಲ್ಲ ಅಂತಂದರೆ ಅಂಥ ಫಂಕ್ಷನ್ಗಳನ್ನ ನಾವೇನು ಕರಿತೀವಿ? ಇನ್ ಟು ಫಂಕ್ಷನ್ ಅಂತ ಕರಿತೀವಿ. ದೀಸ್ ಆರ್ ದ 4 ಟೈಪ್ಸ್ ಆಫ್ ಫಂಕ್ಷನ್ಸ್. ಫಸ್ಟ್ ಒನ್ ಈಸ್ ಒನ್ ಒನ್, ಸೆಕೆಂಡ್ ಒನ್ ಈಸ್ ಮೆನಿ ಒನ್, ಥರ್ಡ್ ಒನ್ ಈಸ್ ಆನ್ ಟು, ಆ್ಯಂಡ್ ಫೋರ್ತ್ ಒನ್ ಈಸ್ ಇನ್ ಟು.
ಓಕೆ. ನಾನ್ಯಾಕೆ ಇಷ್ಟು ಮತ್ತೆ ಹೇಳ್ತಾ ಇದ್ದೀನಿ, ರೀಕಾಲ್ ಮಾಡ್ತಾ ಇದ್ದೀನಿ ಅಂದರೆ ನೋಡಿ, ಇದರಿಂದ ನಮಗೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಸಿಗತ್ತೆ. ಏನದು? ಸಿ ನಾ ದ ಬೈಜೆಕ್ಟಿವ್ ಫಂಕ್ಷನ್. ಸಿ ಹಿಯರ್, ಎ ಫಂಕ್ಷನ್ ವಿಚ್ ಈಸ್ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು. ಯಾವ ಫಂಕ್ಷನ್ ಒನ್ ಒನ್ ಆ್ಯಂಡ್ ಆನ್ ಟು ಎರಡೂ ಆಗಿರುತ್ತೆ, ಆ ಫಂಕ್ಷನ್ನ ನಾವೇನಂತ ಕಾಲ್ ಮಾಡ್ತೀವಿ? ಬೈಜೆಕ್ಟಿವ್ ಫಂಕ್ಷನ್ ಅಂತ ಕಾಲ್ ಮಾಡ್ತೀವಿ. ಎ ಫಂಕ್ಷನ್ ವಿಚ್ ಈಸ್ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು, ದಟ್ ಈಸ್ ಕಾಲ್ಡ್ ಆಸ್ ಬೈಜೆಕ್ಟಿವ್ ಫಂಕ್ಷನ್. ಏನು ಯೂಸ್ ಬೈಜೆಕ್ಟಿವ್ ಫಂಕ್ಷನ್ ಇಂದ? ಇಫ್ ಎನಿ ಫಂಕ್ಷನ್ ಈಸ್ ಬೈಜೆಕ್ಟಿವ್ ದೆನ್ ಇಟ್ ಈಸ್ ಇನ್ವರ್ಟಿಬಲ್. ಯಾವುದು ಫಂಕ್ಷನ್ ಬೈಜೆಕ್ಟಿವ್ ಆದರೆ, ದಟ್ ಮೀನ್ಸ್ ಒನ್ ಒನ್ ಆ್ಯಂಡ್ ಆನ್ ಟು ಆದರೆ, ಅಂಥ ಫಂಕ್ಷನ್ ಏನಾಗಿರುತ್ತೆ? ಇನ್ವರ್ಟಿಬಲ್ ಆಗಿರುತ್ತೆ. ಇನ್ವರ್ಟಿಬಲ್ ಆದರೆ ಏನಾಗುತ್ತೆ? ಇಟ್ ಮಸ್ಟ್ ಹ್ಯಾವ್ ಇನ್ವರ್ಸ್. ಇದಕ್ಕೆ ಇನ್ವರ್ಸ್ ಎಕ್ಸಿಸ್ಟ್ ಆಗತ್ತೆ. ಇನ್ವರ್ಸ್ ಎಕ್ಸಿಸ್ಟ್. ಅರ್ಥ ಆಗ್ತಿದೆಯಲ್ಲ? ಇದು ನಮ್ಮ ಚೈನ್ ಲಿಂಕ್. ಎ ಫಂಕ್ಷನ್ ವಿಚ್ ಇಸ್ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು, ದಟ್ ಈಸ್ ಕಾಲ್ಡ್ ಆಸ್ ಬೈಜೆಕ್ಟಿವ್. ಇಫ್ ಎನಿ ಫಂಕ್ಷನ್ ಇಸ್ ಬೈಜೆಕ್ಟಿವ್ ದೆನ್ ಇಟ್ ಈಸ್ ಇನ್ವರ್ಟಿಬಲ್. ಇಫ್ ಎನಿ ಫಂಕ್ಷನ್ ಈಸ್ ಇನ್ವರ್ಟಿಬಲ್ ದೆನ್ ಇನ್ವರ್ಸ್ ಆಫ್ ದಟ್ ಫಂಕ್ಷನ್ ಎಕ್ಸಿಸ್ಟ್. ಇಸ್ ಇಟ್ ಕ್ಲಿಯರ್? ಹಾಗಾದರೆ ನಮ್ಮ ಕಾನ್ಸೆಪ್ಟ್ ಎಲ್ಲಿಗೆ ಬರ್ತಾ ಇದೆ ಅಂದರೆ, ಇನ್ವರ್ಸ್ ಆಫ್ ಎ ಫಂಕ್ಷನಿಗೆ ಬರ್ತಾ ಇದೆ, ಇನ್ವರ್ಟಿಬಲ್ ಫಂಕ್ಷನಿಗೆ ಬರ್ತಾ ಇದೆ. ಈಗ ಹಾಗಾದರೆ ಇನ್ವರ್ಸ್ ಆಫ್ ಎ ಫಂಕ್ಷನ್ ಎಕ್ಸಿಸ್ಟ್ ಆಗಬೇಕು ಅಂದರೆ, ಈಗ ಆಲ್ರೆಡಿ ಗೊತ್ತಾಯಿತು ದಟ್ ಫಂಕ್ಷನ್ ಮಸ್ಟ್ ಬಿ ಒನ್ ಒನ್ ಆ್ಯಂಡ್ ಆನ್ ಟು. ಆಲ್ರೆಡಿ ನಮ್ಮ ಫಸ್ಟ್ ಚಾಪ್ಟರಲ್ಲಿ, ರಿಲೇಷನ್ ಆ್ಯಂಡ್ ಫಂಕ್ಷನಲ್ಲಿ ನಾವು ಸ್ಟಡಿ ಮಾಡಿದ್ದೀವಿ ಯಾವುದೆಲ್ಲ ಫಂಕ್ಷನ್ಗಳು ಇನ್ವರ್ಸನ್ನು ಹೊಂದಿರುತ್ತೆ, ಅಥವಾ ಇನ್ವರ್ಟಿಬಲ್ ಫಂಕ್ಷನ್ ಹೇಗಾಗತ್ತೆ, ಇನ್ವರ್ಸನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ತೀವಿ, ಅದೆಲ್ಲದನ್ನು ನೋಡಿದ್ವಿ. ಕರೆಕ್ಟ್ ಅಲ್ಲ? ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಆ ಎಲ್ಲ ಫಂಕ್ಷನ್ಸ್ಗಳು, ಅಲ್ಲಿ ಪ್ರಾಬ್ಲಮ್ಸ್ಗಳು ನಾವೆಲ್ಲ ಏನು ನೋಡ್ಕೊಂಡಿದ್ವಿ, ಆ ಎಲ್ಲ ಫಂಕ್ಷನ್ಸ್ಗಳು ಸಮ್ ಆಫ್ ದ ಪಾಲಿನಾಮಿಯಲ್ಸ್ ಅಥವಾ ರ್ಯಾಷ್ನಲ್ ನಂಬರ್ಸ್ ಈ ಥರ ಇದ್ವು. ಕರೆಕ್ಟ್ ಅಲ್ಲ? ಈಗ ನಾವು ಆ ಫಂಕ್ಷನ್ಸ್ಗಳನ್ನ ಬಿಟ್ಟು ಇನ್ನೂ ಸುಮಾರಷ್ಟು ಫಂಕ್ಷನ್ಸ್ಗಳು ನಮ್ಮ ಹತ್ರ ಇದ್ದಾವೆ, ಆ ಫಂಕ್ಷನ್ಸ್ಗಳು ಇನ್ವರ್ಸನ್ನು ಕೊಡ್ತವ ಅಥವಾ ಅವೆಲ್ಲ ಇನ್ವರ್ಟಿಬಲ್ ಆಗ್ತವಾ ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗಾದರೆ ನಮ್ಮ ಚಾಪ್ಟರ್ ನಮ್ಮ ಫಸ್ಟ್ ಪಿ ಯುನ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ಸ್ಗಳು ಏನಿದ್ವು, ಆ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ಸ್ಗಳಿಗೆ ಇನ್ವರ್ಸ್ ಸಿಗತ್ತಾ, ಸಿಕ್ಕಿದ್ರೆ ಹೇಗೆಲ್ಲ ಇನ್ವರ್ಸನ್ನು ರೆಪ್ರೆಸೆಂಟ್ ಮಾಡ್ಬೋದು ಅನ್ನೋ ವಿಷಯ ಆಗಿದೆ. ಓಕೆ, ಹಾಗಾದರೆ ನಮ್ಮ ಚಾಪ್ಟರ್, ನಮ್ಮ ಸೆಕೆಂಡ್ ಪಿ ಯುನಲ್ಲಿ ಇರುವಂತಹ ಅಂಥ ಚಾಪ್ಟರ್ ಯಾವುದು? ದಟ್ ಈಸ್ ದ ಸೆಕೆಂಡ್ ಚಾಪ್ಟರ್, ದಟ್ ಈಸ್ ಇನ್ವರ್ಸ್ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್. ಇನ್ವರ್ಸ್ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್. ನೋಡಿ, ತುಂಬ ಈಸಿಯೆಸ್ಟ್ ಟಾಪಿಕ್, ಹಾಗೆಯೇ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಇದು, ಇನ್ವರ್ಸ್ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್. ಇನ್ವರ್ಸ್ ಆಫ್ ಅ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ ಅಂತ ಮೀನಿಂಗು, ಅದಕ್ಕೆ ಹೋಗೋಕ್ಕಿಂತ ಮೊದಲು, ಆ ಇನ್ವರ್ಸ್ಗೆ ಹೋಗೋಕ್ಕಿಂತ ಮೊದಲು ಈ ಚಾಪ್ಟರ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಈ ಚಾಪ್ಟರ್ ತುಂಬ ಚಿಕ್ಕ ಚಾಪ್ಟರ್, ಹಾಗೆಯೇ ತುಂಬ ಇಂಪಾರ್ಟೆಂಟ್ ಚಾಪ್ಟರ್ ಕೂಡ. ನಮ್ಮ ಬೋರ್ಡ್ ಎಕ್ಸಾಮ್ಗೆ ಈ ಚಾಪ್ಟರಿಂದ ನಿಯರ್ಲಿ 8 ಮಾರ್ಕ್ಸಿಗೆ ಬರುತ್ತೆ. ಹಾಗೆಯೇ ನಮ್ಮ JEE-ನಲ್ಲಿ ಒನ್ ಕ್ವೆಶನ್ ಇರುತ್ತೆ. ವಿ ನೋ ದಟ್ ಒನ್ ಕ್ವೆಶನ್ ಕ್ಯಾರಿ 4 ಮಾರ್ಕ್ಸ್, ಸರಿಯಲ್ವಾ? ಹಾಗೆಯೇ KCET-ನಲ್ಲಿ 2 to 3 ಕ್ವೆಶನ್ಸ್ಗಳು ಬೀಳುತ್ತೆ. 2 to 3 ಕ್ವೆಶನ್ಸ್ಗಳಿರುತ್ತೆ. ಹಾಗಾಗಿ ಇದು ಕೂಡ ತುಂಬ ಇಂಪಾರ್ಟೆಂಟ್ ಟಾಪಿಕ್, ಹಾಗೆ ಈಸಿ ಕೂಡ. ಓಕೆ, ಈಗ ನಾನು ಟಾಪಿಕ್ಗೆ ಬರ್ತಾ ಇದ್ದೀನಿ, ಇನ್ವರ್ಸ್ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್. ಓಕೆ, ಮೀನಿಂಗ್ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ನ ಇನ್ವರ್ಸ್ ಅಂತ. ಇಸ್ ಇಟ್ ಕ್ಲಿಯರ್? ಬಟ್ ಇದಕ್ಕೆ ಹೋಗೋಕ್ಕಿಂತ ಮೊದಲು ನಮ್ಮ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ಗಳನ್ನ ಸ್ವಲ್ಪ ಅಬ್ಸರ್ವ್ ಮಾಡೋಣ. ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ ಸೈನ್, ಕಾಸ್, ಟ್ಯಾನ್, ಕಾಟ್, ಸೀಕೆಂಟ್ ಆ್ಯಂಡ್ ಕೋಸಿಕೆಂಟ್. ಕರೆಕ್ಟ್ ಅಲ್ವಾ? ಈ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ಗಳ ಡೊಮೈನ್ ಆ್ಯಂಡ್ ರೇಂಜ್ಗಳನ್ನ ಅಥವಾ ಡೊಮೈನ್ ಆ್ಯಂಡ್ ಕೋಡೊಮೈನ್ಗಳನ್ನ ಸ್ವಲ್ಪ ಅಬ್ಸರ್ವ್ ಮಾಡೋಣ. ನಮ್ಮ ಫಸ್ಟ್ ಪಿ ಯು
ಟ್ರಿಗ್ನೋಮೆಟ್ರಿನಲ್ಲಿ ನಮಗೆ ಈ ಆರು ಟ್ರಿಗ್ನೋಮೆಟ್ರಿ ಫಂಕ್ಷನ್ಸ್ಗಳ ಡೊಮೈನ್ ಆ್ಯಂಡ್ ರೇಂಜ್ಗಳ ಬಗ್ಗೆ ಐಡಿಯಾ ಸಿಕ್ಕೋಗಿದೆ. ಕರೆಕ್ಟ್ ಅಲ್ಲ? ನಾನು ಅದನ್ನು ಬರಿತಾ ಇದ್ದೀನಿ. ಏನು ಸಿ ಡೊಮೈನ್ ಆಫ್ ಸೈನ್ ದಟ್ ಈಸ್ ಆರ್. ಕರೆಕ್ಟ್ ಅಲ್ಲ? ಟು ರೇಂಜ್. ಆ್ಯಕ್ಚುಲಿ ಸೈನ್ ಡಿಫೈನ್ ಫ್ರಮ್ ಸೈನ್ ಈಸ್ ಅ ಫಂಕ್ಷನ್ ವಿಚ್ ಈಸ್ ಡಿಫೈನ್ ಫ್ರಮ್ ಆರ್ ಟು ಆರ್, ರಿಯಲ್ ನಂಬರ್ ಟು ರಿಯಲ್ ನಂಬರ್. ಅಂದರೆ ಡೊಮೈನ್ ಆರ್ ಕೋಡೊಮೈನ್ ಆರ್ ಆಗಿರುತ್ತೆ. ಬಟ್ ನಮಗೆ ಆಲ್ರೆಡಿ ಫಸ್ಟ್ ಪಿ ಯುನಲ್ಲಿ ಗೊತ್ತಿದೆ ರೇಂಜ್ ರೇಂಜ್ ಕ್ಲೋಸ್ ಇಂಟರ್ವಲ್ ಮೈನಸ್ ಒನ್ ಕಾಮ ಪ್ಲಸ್ ಒನ್ ಇರುತ್ತೆ ಅಂತ. ಸರಿಯಲ್ಲ? ಓಕೆ. ಹಾಗೆಯೇ ಡೊಮೈನ್ ಆ್ಯಂಡ್ ರೇಂಜ್ ಆಫ್ ಕಾಸ್ ದಟ್ ಈಸ್ ಆರ್ ಟು ಕ್ಲೋಸ್ ಇಂಟರ್ವಲ್ ಮೈನಸ್ ಒನ್ ಕಾಮ ಪ್ಲಸ್ ಒನ್. ದೆನ್ ಡೊಮೈನ್ ಆ್ಯಂಡ್ ರೇಂಜ್ ಆಫ್ ಟೆನ್ ದಟ್ ಈಸ್ ಆರ್ ಮೈನಸ್ ಸೆಟ್ ಆಫ್ ಆಲ್ ಎಲಿಮೆಂಟ್ ಎಕ್ಸ್ ಸಚ್ ದಟ್ x is equal to odd multiple of pi by 2, that is 2n plus 1 into pi divided by 2, n belongs to z, to set of all real number. Similarly, for cot, r minus x such that x is equal to n pi, where n belongs to z, to the set of all real number. Right? Next, for secant, r secant means 1 divided by cos. Cos in a domain enu irutte ade agirutte, but cos in a domain enu r, but 1 divided by cos, we know that cos, the value of the cos will get vanish for odd multiple of pi by 2. That's why we have to remove those values from real number. R minus x such that x is equal to 2n plus 1 into pi divided by 2 comma n belongs to z, to set of all real number except minus 1 comma plus 1, open interval minus 1 comma plus 1. ಆಲ್ರೆಡಿ ಗೊತ್ತಿದೆ ನಮಗೆ ಈ ಸೀಕೆಂಡ್ಗೆ ಯಾವುದೇ ಕಾರಣಕ್ಕೂ ಈ ಇನ್ ಬಿಟ್ವೀನ್ ಮೈನಸ್ ಒನ್ ಆ್ಯಂಡ್ ಪ್ಲಸ್ ಒನ್ ಯಾವ ವ್ಯಾಲ್ಯೂಸ್ಗಳು ಕೂಡ ಬರೋದಿಲ್ಲ. ಗ್ರೇಟರ್ ದ್ಯಾನ್ ಒನ್ ಇರುತ್ತೆ ಆ್ಯಂಡ್ ಲೆಸ್ ದ್ಯಾನ್ ಮೈನಸ್ ಒನ್ ಇರುತ್ತೆ. ಒನ್ ಕೂಡ ಮತ್ತು ಮೈನಸ್ ಒನ್ ಕೂಡ ಬರ್ಬೋದು. ಹಾಗೆಯೇ ಕೋಸಿಕೆಂಡ್, ಕೋಸಿಕೆಂಡ್ ಮೀನ್ಸ್ ಒನ್ ಡಿವೈಡೆಡ್ ಬೈ ಸೈನ್. ದಟ್ ಮೀನ್ಸ್ ದ ಡೊಮೈನ್ ಆಫ್ ಸೈನ್ ಆರ್ ಮೈನಸ್ ವಿ ಹ್ಯಾವ್ ಟು ರಿಮೂವ್ ಸಮ್ ಆಫ್ ದ ವ್ಯಾಲ್ಯೂಸ್ ಫ್ರಮ್ ದ ಸೆಟ್ ಆಫ್ ಆಲ್ ರಿಯಲ್ ನಂಬರ್. ಕರೆಕ್ಟ್ ಅಲ್ಲ? x such that x is equal to n pi comma n belongs to z, to r minus open interval minus 1 comma plus 1. ಸರಿನಾ? ಈ ಡೊಮೈನ್ ಆ್ಯಂಡ್ ರೇಂಜ್ಗಳನ್ನ ನೀಟಾಗಿ ನೆನ್ಪಿಟ್ಕೊಳ್ಳಿ, ಯಾಕೆ ಅಂದರೆ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬೇಕಾಗತ್ತೆ. ನೋಡಿ, ಟ್ಯಾನ್ ಅಂದರೆ ಸೈನ್ ಬೈ ಕಾಸ್. ಕರೆಕ್ಟ್ ಅಲ್ಲ? ಟ್ಯಾನ್ ಮೀನ್ಸ್ ಸೈನ್ ಬೈ ಕಾಸ್. ಸೈನ್ ಇನ್ ಅಥವಾ ಕಾಸ್ ಇನ ಡೊಮೈನೇ ಇರುತ್ತೆ, ಆದರೆ ಡಿನಾಮಿನೇಟರ್ಲಿ ಕಾಸ್ ಇರೋದ್ರಿಂದ ಕಾಸ್ ವ್ಯಾನಿಶ್ ಆಗಲಿಕ್ಕೆ ಬಿಡಬಾರ್ದು. ಯಾಕೆಂದರೆ ಕಾಸ್ ಏನಾದರೂ ಝೀರೋ ಆಗಿಬಿಟ್ರೆ ಟ್ಯಾನ್ ಡಿಫೈನ್ ಆಗೋದಿಲ್ಲ. ಕಾಸ್ ಝೀರೋ ಯಾವಾಗ ಆಗುತ್ತೆ ಅಂತ ಗೊತ್ತಿರುತ್ತೆ ನಮಗೆ. ಆರ್ ಮಲ್ಟಿಪಲ್ ಆಫ್ ಪೈ ಬೈ ಟೂನಲ್ಲಿ ಝೀರೋ ಆಗಿರುತ್ತೆ. ಹಾಗಾಗಿ ಆ ಎಲ್ಲ ವ್ಯಾಲ್ಯೂಸ್ಗಳನ್ನು ಆರಿಂದ ರಿಮೂವ್ ಮಾಡ್ಕೊಳ್ಳಿ, ಆಗ ನಿಮಗೆ ಟ್ಯಾನ್ ಎಕ್ಸಿಸ್ಟ್ ಆಗುತ್ತೆ. ಸಿಮಿಲರ್ಲಿ ಕಾಟ್, ಕಾಟ್ ಮೀನ್ಸ್ ಕಾಸ್ ಬೈ ಸೈನ್. ಹಾಗಾದರೆ ಕಾಸ್ ಆ್ಯಂಡ್ ಸೈನಿನ ಡೊಮೈನೇ ಇರುತ್ತೆ, ಆದರೆ ಡಿನಾಮಿನೇಟರ್ಲಿ ಸೈನ್ ಇರೋದ್ರಿಂದ ಸೈನ್ ಯಾವಾಗ ವ್ಯಾನಿಶ್ ಆಗುತ್ತೆ ನೋಡ್ಕೊಳ್ಳಿ, ಆ ವ್ಯಾಲ್ಯೂಸ್ಗಳನ್ನ ಆರಿಂದ ರಿಮೂವ್ ಮಾಡಿ. ಹಾಗಾದರೆ ಸೈನ್ ಯಾವಾಗ ಝೀರೋ ಆಗುತ್ತೆ? ಇಂಟೆಗ್ರಲ್ ಮಲ್ಟಿಪಲ್ ಆಫ್ ಪೈಯಲ್ಲಿ ಝೀರೋ ಆಗುತ್ತೆ. ದಟ್ ಮೀನ್ಸ್ ಎನ್ ಪೈ, ಆ ಎಲ್ಲ ವ್ಯಾಲ್ಯೂಸ್ಗಳನ್ನ ಆರಿಂದ ರಿಮೂವ್ ಮಾಡಿದ್ದೀನಿ. ಹಾಗಾಗಿ ಇದು ನಿಮ್ಮ ಕಾಟಿನ ಡೊಮೈನ್ ಆಗುತ್ತೆ. ಲೈಕ್ ವೈಸ್ ಈಗ ನಾನು ಸೀಕೆಂಡ್ ಆ್ಯಂಡ್ ಕೋಸಿಕೆಂಡನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಈ ಒಂದು ಡೊಮೈನ್ ಆ್ಯಂಡ್ ರೇಂಜ್ಗಳನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ನಮಗೆ ಈಗ ಈ ಎಲ್ಲ ಟ್ರಿಗ್ನೋಮೆಟ್ರಿ ಫಂಕ್ಷನ್ಸ್ಗಳು ಒನ್ ಒನ್ ಆ್ಯಂಡ್ ಆನ್ ಟು ಆದರೆ ಅದಕ್ಕೆ ಇನ್ವರ್ಸ್ ಎಕ್ಸಿಸ್ಟ್ ಆಗುತ್ತೆ. ಆದರೆ ಈ ಫಂಕ್ಷನ್ಸ್ಗಳೇನಿದೆ ವಿತ್ ಇಟ್ಸ್ ಡೊಮೈನ್ ಆ್ಯಂಡ್ ರೇಂಜ್, ಇವು ಒನ್ ಒನ್ ಆಗೋದಿಲ್ಲ. ಯಾಕೆ? ಸಿಂಪಲ್ಲಾಗಿ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನೋಡಿ. ನಮಗೆ ಸೈನ್ ಆ್ಯಂಡ್ ಕಾಸ್ ಬಗ್ಗೆ ಡೀಟೇಲಾಗಿ ಸ್ಟಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ರಿಮೈನಿಂಗ್ ಇದೆರಡು ಆಗ್ತಿಲ್ಲ ಅಂದರೆ ಇನ್ನು ಉಳ್ಕಿದ್ದು ಕೂಡ ಆಗೋದಿಲ್ಲ. ಸರಿಯಲ್ಲ? ಯಾಕೆಂದರೆ ಇವೆಲ್ಲವೂ ಕೂಡ ಬೇಸ್ಡ್ ಆನ್ ಸೈನ್ ಆ್ಯಂಡ್ ಕಾಸ್. ಹಾಗಾಗಿ ಫಸ್ಟ್ ನಾನು ಸೈನ್ ಆ್ಯಂಡ್ ಕಾಸ್ ಬಗ್ಗೆ ಹೇಳಿಬಿಡ್ತೀನಿ. ಓಕೆ, ಅದು ಯಾಕೆ ಒನ್ ಒನ್ ಆಗೋದಿಲ್ಲ ಅಂತ, ಆಮೇಲೆ ಇವೆಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ.
ಈಗ ಎಕ್ಸಾಂಪಲ್ ತಗೊಳ್ತೀನಿ ನೋಡಿ, ಯಾಕೆ ಫಂಕ್ಷನ್ ಒನ್ ಒನ್ ಆಗೋದಿಲ್ಲ ನೋಡಿ. ಗ್ರಾಫ್ ಆಫ್ ದ ಸೈನ್ ಸ್ವಲ್ಪ ಅಬ್ಸರ್ವ್ ಮಾಡಿ, ಹೇಗಿರುತ್ತೆ ಸೈನಿನ ಗ್ರಾಫ್? ನಾವೀಗ ಆಲ್ರೆಡಿ ಹೇಳಿದ್ದೀವಿ, ಇನ್ವರ್ಟಿಬಲ್ ಆಗಬೇಕು ಅಂದರೆ ಒನ್ ಒನ್ ಆ್ಯಂಡ್ ಆನ್ ಟು ಆಗಿರಬೇಕು ಅಂತ. ಓಕೆ, ಸೈನಿನ ಗ್ರಾಫನ್ನು ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಸೈನ್ ಕರ್ವ್ ಈ ಥರ ಮೂವ್ ಆಗುತ್ತೆ, ಸರಿಯಲ್ಲ? ಹೀಗೆ ಮೂವ್ ಆಗುತ್ತೆ. ನೋಡಿ, ದಿಸ್ ಈಸ್ ಝೀರೋ, ದಿಸ್ ಈಸ್ ಪೈ ಬೈ ಟೂ, ದಿಸ್ ಈಸ್ ಪೈ, ದಿಸ್ ಈಸ್ ತ್ರೀ ಪೈ ಬೈ ಟೂ, ಆ್ಯಂಡ್ ದಿಸ್ ಈಸ್ ಟೂ ಪೈ, ಆ್ಯಂಡ್ ಸೋ ಆನ್. ಸೀಸ್ ಎಕ್ಸ್, ಸೀಸ್ ವೈ. ಮ್ಯಾಕ್ಸಿಮಮ್ ಒನ್ ಇರುತ್ತೆ, ಮಿನಿಮಮ್ ಮೈನಸ್ ಒನ್ ಇರುತ್ತೆ, ಇಸ್ಂಟ್ ಇಟ್? ಹಾಗೆಯೇ ಈ ಕಡೆ ಬಂದರೆ this is minus pi by 2 and this is minus pi and this is minus 3 pi by 2 and so on. Correct la? Okay, ill nodi. X ina bere bere values galige nan sin ana consider madidini. X ina bere bere values galige y na onde values exist aagtade. Salpa observe maadi. For x is equal to 0, for x is equal to pi, for x is equal to 2 pi and so on, the value of y is 0. Andre, if we consider function sine, then f of 0 is 0, f of pi is 0, f of 2 pi is 0, correct la? Hagene, f of minus pi 0, f of minus 2 pi 0. ನೋಡಿ, x ನ ಅಂದರೆ ಡೊಮೈನಲ್ಲಿ ಇರುವಂತಹ ಡಿಫ್ರೆಂಟ್ ವ್ಯಾಲ್ಯೂಸ್ಗಳು ಕೋಡೊಮೈನಲ್ಲಿ ಅಥವಾ ರೇಂಜಲ್ಲಿ ಇರುವಂತಹ ಒಂದೇ ವ್ಯಾಲ್ಯೂಸ್ ಜೊತೆಗೆ ಮ್ಯಾಪ್ ಆಗ್ತಾ ಇದೆ, ಹಾಗಾದರೆ ಇದು ಒನ್ ಒನ್ ಫಂಕ್ಷನ್ ಆಗಲ್ಲ. ಕರೆಕ್ಟ್ ಅಲ್ಲ? ಒನ್ ಒನ್ ಫಂಕ್ಷನ್ ಆಗಲಿಲ್ಲ ಅಂದರೆ ನೋಡಿ, ಬೈಜೆಕ್ಟಿವ್ ಆಗಬೇಕು ಅಂದರೆ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು, ಕರೆಕ್ಟಾ? ಅದರಲ್ಲಿ ಯಾವುದೇ ಒಂದಾಗಲಿಲ್ಲ ಅಂದರೂ ಬೈಜೆಕ್ಟಿವ್ ಆಗಲ್ಲ. ನೋಡಿ, ಇಲ್ಲಿ ಇದು ಒನ್ ಒನ್ ಆಗ್ತಿಲ್ಲ, ಹಾಗಾದರೆ ಇದು ಬೈಜೆಕ್ಟಿವ್ ಅಲ್ಲ. ಕರೆಕ್ಟಾ? ಬೈಜೆಕ್ಟಿವ್ ಅಲ್ಲ ಅಂದರೆ ಇದಕ್ಕೆ ಇನ್ವರ್ಸ್ ಎಕ್ಸಿಸ್ಟ್ ಆಗೋದಿಲ್ಲ. ಕರೆಕ್ಟ್ ಅಲ್ಲ? ಇದು ಸೈನಿನ ಕತೆ ಆಯಿತು. ಹಾಗೆಯೇ ಕಾಸ್ ಕರ್ವನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ, ವಿತ್ ಇಟ್ಸ್ ಆ್ಯಕ್ಚುಯಲ್ ಡೊಮೈನ್ ಆ್ಯಂಡ್ ರೇಂಜ್ ಏನಾಗತ್ತೆ ಅಂತ. ಕಾಸಿನ ಗ್ರಾಫ್ ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಈ ಥರ ಬರುತ್ತೆ. ಕಾಸಿನ ಗ್ರಾಫ್ ನೋಡಿ, ಸೀಸ್ ಒನ್, ಒನ್ ಇಂದ ಸ್ಟಾರ್ಟ್ ಆಗುತ್ತೆ, ಹೀಗೆ ಹೋಗ್ಬಿಟ್ಟು ಈ ಥರ ಬರುತ್ತೆ, ಸರಿಯಲ್ವಾ? ನೆಕ್ಸ್ಟ್ ಈ ಕಡೆ ಕೂಡ ಎಕ್ಸ್ಟೆಂಡ್ ಆಗುತ್ತೆ. ಓಕೆ, ಇಲ್ಲಿ ಅಬ್ಸರ್ವ್ ಮಾಡಿ, ಇದು ಝೀರೋ, ದಿಸ್ ಈಸ್ ಪೈ ಬೈ ಟೂ, ದಿಸ್ ಈಸ್ ಪೈ, ಆ್ಯಂಡ್ ದಿಸ್ ಒನ್ ಈಸ್ ತ್ರೀ ಪೈ ಬೈ ಟೂ, ಆ್ಯಂಡ್ ದಿಸ್ ಒನ್ ಈಸ್ ಟೂ ಪೈ, ಆ್ಯಂಡ್ ಸೋ ಆನ್. ನೆಕ್ಸ್ಟ್ ಹಿಯರ್ ದಿಸ್ ಈಸ್ ಮೈನಸ್ ಪೈ ಬೈ ಟೂ, ಆ್ಯಂಡ್ ದಿಸ್ ಒನ್ ಈಸ್ ಮೈನಸ್ ಪೈ, ಆ್ಯಂಡ್ ದಿಸ್ ಒನ್ ಈಸ್ ಮೈನಸ್ 3 pi by 2 and so on. ಸರಿಯಲ್ವಾ? ಓಕೆ, ಇಲ್ಲೂ ಅಷ್ಟೇ ನೋಡಿ. ಎಕ್ಸಿಗೆ ಝೀರೋ ಇದ್ದಾಗ, ಎಕ್ಸಿಗೆ ಝೀರೋ ಇದ್ದಾಗ, ಎಕ್ಸಿಗೆ ಪೈ ಇದ್ದಾಗ, ಸಾರಿ ನೋಡಿ, ಎಕ್ಸಿಗೆ ಝೀರೋ ಇದ್ದಾಗ ಏನಿದೆ? ಒನ್ ಇದೆ, ಕರೆಕ್ಟಾ? ಎಕ್ಸಿಗೆ 2 ಪೈ ಇದ್ದಾಗ ಒನ್ ಇದೆ. ಎಕ್ಸಿಗೆ ನೋಡಿ ಇಲ್ಲೇನಿದೆ, ಮೈನಸ್ 2 ಪೈ, ವ್ಯಾಲ್ಯೂ ಏನಾಯಿತು? ಪ್ಲಸ್ 1 ಆಯಿತು. ಅಥವಾ f of pi by 2, 0, sarina. Next, f of 3 pi by 2, 0, sarina. Next, f of, next, 5 pi by 2, 0, and so on. Nodi, domain ali iruvantaha different values galige, codomain ali iruvantaha same value, jothege map aagtide, relationship ana hondide, hagadre cos kuda 1 1 aagta illa. Is it clear? ಓಕೆ, ಹಾಗಾದರೆ ನಮಗೀಗ ಅರ್ಥ ಆಯಿತು, ಸೈನ್ ಫಂಕ್ಷನ್ ಆ್ಯಂಡ್ ಕಾಸ್ ಫಂಕ್ಷನ್ ಈಸ್ ನಾಟ್ ಒನ್ ಒನ್ ವಿತ್ ಇಟ್ಸ್ ಆ್ಯಕ್ಚುಯಲ್ ಡೊಮೈನ್ ಆ್ಯಂಡ್ ರೇಂಜ್, ಸರಿಯಲ್ವಾ? ಹಾಗಾದರೆ ಇವು ಬೈಜೆಕ್ಟಿವ್ ಆಗಲ್ಲ. ಬೈಜೆಕ್ಟಿವ್ ಆಗಲ್ಲ ಅಂದರೆ ಇನ್ವರ್ಟಿಬಲ್ ಆಗಿರಲ್ಲ. ಇನ್ವರ್ಟಿಬಲ್ ಆಗಲಿಲ್ಲ ಅಂತಾದಮೇಲೆ ನಮ್ಮ ಚಾಪ್ಟರ್ ಇನ್ವರ್ಸ್ ಟ್ರಿಗ್ನಾಮೆಟ್ರಿ ಫಂಕ್ಷನ್ನ ಹೇಗೆ ಸ್ಟಡಿ ಮಾಡಲಿಕ್ಕಾಗತ್ತೆ?
ಸರಿನಾ? ಹಾಗಾದರೆ ನಮ್ಮ ಈ ಚಾಪ್ಟರ್ನ ಸ್ಟಡಿ ಮಾಡಲೇಬೇಕು ಅಂತಾದರೆ ನಾವು ಈ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ಸ್ಗಳನ್ನು ಒನ್ ಒನ್ ಕೂಡ ಮಾಡ್ಕೋಬೇಕು, ಒನ್ ಒನ್ ಆ್ಯಂಡ್ ಅಂಟನ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು ಅದು ಇಂಪಾರ್ಟೆಂಟ್ ವಿಷಯ. ಓಕೆ, ಹೇಗೆ ಮಾಡ್ಕೊಳ್ಬೇಕು ಅಂದರೆ ಈಗ ಆಲ್ರೆಡಿ ಇದು ಆನ್ ಟು ಆಗ್ತಿದೆ, ಬಟ್ ಒನ್ ಒನ್ ಆಗ್ತಿಲ್ಲ. ಒನ್ ಒನ್ ಯಾಕೆ ಆಗ್ತಿಲ್ಲ ಅಂದರೆ ಈ ಡೊಮೈನ್ ಇರೋದ್ರಿಂದ. ಹಾಗಾದರೆ ಫಸ್ಟ್ ನಮ್ಮ ಕೆಲಸ ಈ ಡೊಮೈನ್ ಏನಿದೆಯಲ್ಲ, ಸರಿ, ಆಫ್ ಆಲ್ ರಿಯಲ್ ನಂಬರ್ ಏನಿದೆ ಅದನ್ನು ರಿಸ್ಟ್ರಿಕ್ಟ್ ಮಾಡ್ಕೊಂಬಿಡೋಣ. ಟು ಮೇಕ್ ದಿಸ್ ಫಂಕ್ಷನ್ ಒನ್ ಒನ್ ವಿ ಹ್ಯಾವ್ ಟು ರಿಸ್ಟ್ರಿಕ್ಟ್ ಅವರ್ ಡೊಮೈನ್. ಹಾಗಾದ್ರೆ ಹೇಗೆ ರಿಸ್ಟ್ರಿಕ್ಟ್ ಮಾಡ್ಕೋಬೋದು, ಯಾವುದಕ್ಕೆ ರಿಸ್ಟ್ರಿಕ್ಟ್ ಮಾಡ್ಕೋಬೋದು ನೋಡಿ, ಎರಡು ಗ್ರಾಫ್ಗಳು ನಿಮ್ಮ ಎದುರುಗಡೆ ಇದೆ. ಇದು ನಮ್ಮ ಸೈನ್ ಗ್ರಾಫ್, ಇದು ನಮ್ಮ ಕಾಸ್ ಗ್ರಾಫ್. ಕರೆಕ್ಟ್ ಅಲ್ವಾ? ಕಾಸ್ ಗ್ರಾಫ್. ಈಗ ನೋಡ್ಕೊಳ್ಳಿ, ಈ ಫಂಕ್ಷನ್ನ ನಾನು ಒನ್ ಒನ್ ಆಗಿ ಕನ್ವರ್ಟ್ ಮಾಡಬೇಕು ಅಂದರೆ ನೋಡಿ, ನಾನೀಗ ಸೈನಿಗೆ ಬರ್ತಾ ಇದ್ದೀನಿ. ಈ ಫಂಕ್ಷನ್ನ ನಾನೀಗ ಒನ್ ಒನ್ ಆಗಿ ಕನ್ವರ್ಟ್ ಮಾಡಬೇಕು ಅಂತಂದರೆ ಯಾವ ಒಂದು ಇಂಟರ್ವಲ್ಗೆ ನಮ್ಮ ಆರನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೋದು ನೋಡಿ. ಅಬ್ಸರ್ವ್ ಮಾಡಿ, ಈಗ ಈ ಒಂದು ಕರ್ವ್ ಇದೆ ಅಂದರೆ ಈ ಕರ್ವಲ್ಲಿ ಒಂದು ಪೀಸನ್ನು ಕನ್ಸಿಡರ್ ಮಾಡೋಣ. ಆ ಪೀಸಲ್ಲಿ ಈ ಫಂಕ್ಷನ್ ಒನ್ ಒನ್ ಆಗಬೇಕು, ಆನ್ ಟು ಆಗಬೇಕು. ಓಕೆ, ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಈ ಕರ್ವಲ್ಲಿ ಒಂದು ಪೀಸ್ ತಗೊಂಡಿದ್ದೀನಿ, ಈ ಒಂದು ಪೀಸನ್ನು ಕನ್ಸಿಡರ್ ಮಾಡಿದ್ದೀನಿ. ಓಕೆ, ಅಂದರೆ ಝೀರೋ ಟು ಪೈ ಕನ್ಸಿಡರ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಒನ್ ಒನ್ ಆಗತ್ತಾ ನೋಡಿ, ಎಲ್ಲ ಡಿಫ್ರೆಂಟ್ ವ್ಯಾಲ್ಯೂಸ್ಗಳಿಗೂ ಡಿಫ್ರೆಂಟ್ ವೈ ವ್ಯಾಲ್ಯೂಸ್ ಎಕ್ಸಿಸ್ಟ್ ಆಗತ್ತಾ? ಎಕ್ಸಿನ ಡಿಫ್ರೆಂಟ್ ವ್ಯಾಲ್ಯೂಸ್ಗಳಿಗೆ ವೈನ ಡಿಫ್ರೆಂಟ್ ವ್ಯಾಲ್ಯೂಸ್ ಎಕ್ಸಿಸ್ಟ್ ಆಗತ್ತಾ? ಸಾಧ್ಯನೇ ಇಲ್ಲ. ಕರೆಕ್ಟ್ ಅಲ್ಲ? ಏಕೆಂದರೆ ಒಂದು ಸಿಂಪಲ್ ಎಕ್ಸಾಂಪಲ್, ಫಾರ್ ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಆರ್ ಫಾರ್ ಎಕ್ಸ್ ಇಸ್ ಈಕ್ವಲ್ ಟು ಪೈ, ದ ವ್ಯಾಲ್ಯೂ ಆಫ್ ವೈ ಈಸ್ ಝೀರೋ. ಇಲ್ಲೇ ಇದು ಒನ್ ಒನ್ ಆಗ್ತಾ ಇಲ್ಲ. ಹಾಗಾದರೆ ಒಂದು ಕೆಲಸ ಮಾಡೋಣ, ಈ ಕರ್ವನ್ನು ಬೇರೆ ಇಂಟರ್ವಲ್ಗೆ ರಿಸ್ಟ್ರಿಕ್ಟ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಈ ಪೀಸ್ ಏನಿದೆ, ಸಾರಿ, ಈ ಕರ್ವ್ ಏನಿದೆ, ಇದರ ಒಂದು ಪೀಸ್ ನಾನಿಲ್ಲಿ ಶೇಡ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿಂದ ಇಲ್ಲಿವರೆಗೂ. ಅಂದರೆ ಮಾರ್ಕ್ ಮಾಡೋಣ, ನೋಡ್ಕೊಳ್ಳಿ, ಇಲ್ಲಿ ಈ ಒಂದು ಪೀಸಲ್ಲಿ ನೋಡಿ, ಈ ಪೀಸಲ್ಲಿ ಫಾರ್ ಡಿಫ್ರೆಂಟ್ ವ್ಯಾಲ್ಯೂಸ್ ಆಫ್ ಎಕ್ಸ್ ವಿ ವಿಲ್ ಗೆಟ್ ದ ಡಿಫ್ರೆಂಟ್ ವ್ಯಾಲ್ಯೂಸ್ ಫಾರ್ ವೈ. ಎಕ್ಸಿನ ಡಿಫ್ರೆಂಟ್ ವ್ಯಾಲ್ಯೂಸ್ಗಳಿಗೆ ವೈನ ಡಿಫ್ರೆಂಟ್ ವ್ಯಾಲ್ಯೂಸ್ಗಳು ಎಕ್ಸಿಸ್ಟ್ ಆಗತ್ತೆ. ಹಾಗಾದರೆ ಇದೇನಾಯಿತು? ಒನ್ ಒನ್ ಆ್ಯಂಡ್ ಆನ್ ಟು ಆಗೋಯ್ತು. ಕೇಳ್ಬೋದು, ಸರ್ ಈ ಪೀಸಲ್ಲಿ ಮಾತ್ರನಾ ಇದು ಒನ್ ಒನ್ ಆ್ಯಂಡ್ ಆನ್ ಟು ಆಗೋದು? ಹಾಗಾದರೆ ಬೇರೆ ನಾವು ತೊಗೊಳ್ಳಿಕ್ಕೆ ಬರಲ್ವಾ? ಇದನ್ನು ತೊಗೋಬೋದಲ್ಲ, ಇಲ್ಲಿಂದ ಇಲ್ಲಿವರೆಗೂ ತೊಗೋಬೋದಲ್ಲ, ಅಥವಾ ಇಲ್ಲಿಂದ ಇಲ್ಲಿವರೆಗೂ ಕನ್ಸಿಡರ್ ಮಾಡ್ಬೋದಲ್ಲ. ಕರೆಕ್ಟ್ ಅಲ್ಲ? ಅಂದರೆ ಅರ್ಥ ಏನು ನೋಡಿ, ನಾನು ತೊಗೊಂಡಿದ್ದೀನಿ ಫಸ್ಟ್, ಯಾವ ತೊಗೊಂಡಿದ್ದೀನಿ ಮೈನಸ್ ಪೈ ಬೈ ಟು ಕಮ ಪ್ಲಸ್ ಪೈ ಬೈ ಟು, ಸರಿನಾ? ಓಕೆ, ಇದನ್ನು ಕನ್ಸಿಡರ್ ಮಾಡಬೇಕಂತೇನಿಲ್ಲ. ವಿ ಕ್ಯಾನ್ ಆಲ್ಸೋ ಟೇಕ್ ಪೈ ಬೈ ಟು ಟು ತ್ರೀ ಪೈ ಬೈ ಟು, ಅಥವಾ ಮೈನಸ್ ಪೈ ಬೈ ಟು ಕಮ ಮೈನಸ್ ತ್ರೀ ಪೈ ಬೈ ಟು ಆರ್ ಸೋ. ಓಕೆ, ಈ ಥರ ಇಂಟರ್ವಲ್ಗಳಲ್ಲಿ ಯಾವುದನ್ನಾದರೂ ನಾವು ಕನ್ಸಿಡರ್ ಮಾಡ್ಬೋದು. ಕನ್ಸಿಡರ್ ಮಾಡಿದರೆ ನಮ್ಮ ಸೈನ್ ಫಂಕ್ಷನ್ ಒನ್ ಒನ್ ಆ್ಯಂಡ್ ಆನ್ ಟು ಆಗಿರುತ್ತೆ. ಓಕೆ, ಈ ಯಾವುದಾದ್ರು ಒಂದು ಇಂಟರ್ವಲ್ಗೆ ನಮ್ಮ ಡೊಮೈನನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೋದು, ಆಗ ಅದು ಒನ್ ಒನ್ ಆ್ಯಂಡ್ ಆನ್ ಟು ಆಗುತ್ತೆ. ಓಕೆ, ಇಲ್ಲಿ ಈ ಡೊಮೈನ್ ಈ ರಿಸ್ಟ್ರಿಕ್ಟೆಡ್ ಡೊಮೈನ್ ಏನಿದೆಯಲ್ಲ, ಕ್ಲೋಸ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಮ ಪ್ಲಸ್ ಪೈ ಬೈ ಟು ಏನಿದೆ, ಇದನ್ನು ಯೂನಿವರ್ಸಲಿ ಅಕ್ಸೆಪ್ಟೆಡ್ ಇಂಟರ್ವಲ್ ಆ್ಯಂಡ್ ದಿಸ್ ಇಂಟರ್ವಲ್ ಈಸ್ ಕಾಲ್ಡ್ ಆಸ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರ್ಯಾಂಚ್. ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರ್ಯಾಂಚ್ ನೋಡಿ, ಈ ಎಲ್ಲ ಇಂಟರ್ವಲ್ಗಳೇನಿದೆ ಅದು ಪೀಸ್ ಆಫ್ ಅ ಕರ್ವ್. ಕರೆಕ್ಟ್ ಅಲ್ಲ? ಆ ಪೀಸ್ ಆಫ್ ಎ ಕರ್ವನ್ನು ನಾವು ಬ್ರ್ಯಾಂಚಸ್ ಅಂತ ಕೂಡ ಕಾಲ್ ಮಾಡ್ತೀವಿ. ಈ ಎಲ್ಲ ಬ್ರ್ಯಾಂಚ್ಗಳಲ್ಲಿ ಈ ಒಂದು ಬ್ರ್ಯಾಂಚ್ ಏನಿದೆಯಲ್ಲ, ಕ್ಲೋಸ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಾಮ ಪ್ಲಸ್ ಪೈ ಬೈ ಟು ಏನಿದೆ, ದಟ್ ಬ್ರ್ಯಾಂಚ್ ಈಸ್ ಸ್ಪೆಷಲಿ ಕಾಲ್ಡ್ ಆಸ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರ್ಯಾಂಚ್. ದಿಸ್ ಈಸ್ ಯೂನಿವರ್ಸಲಿ ಅಕ್ಸೆಪ್ಟೆಡ್. ಅಂದರೆ ನಾವು ಈ ಬ್ರ್ಯಾಂಚ್ಗಳಲ್ಲಿ ನಾನೊಂದು ಬ್ರ್ಯಾಂಚ್ ತೊಗೊಳ್ಳೋದು ಅಥವಾ ಬೇರೆಯವರೊಂದು ಬ್ರ್ಯಾಂಚ್ ತೊಗೊಳ್ಳೋದು ಆ ಥರ ಎಲ್ಲ ಬೇಡ ಅಂತಂದ್ಬಿಟ್ಟು ಎಲ್ಲ ಬ್ರ್ಯಾಂಚ್ಗಳಲ್ಲೂ ಬಿಟ್ಟು ಈ ಒಂದು ಬ್ರ್ಯಾಂಚ್ ಏನಿದೆಯಲ್ಲ ಮೈನಸ್ ಪೈ ಬೈ ಟು
ಪ್ಲಸ್ ಪೈವೆಟು ಅದನ್ನು ಯೂನಿವರ್ಸಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಈ ಬ್ರಾಂಚನ್ನು ರಿಸ್ಟ್ರಿಕ್ಟೆಡ್ ಡೊಮೈನ್ ಆಗಿ ಯೂಸ್ ಮಾಡೋಣ ಅಂತ. ಹಾಗಾಗಿ ಈ ಒಂದು ಸ್ಪೆಷಲ್ ಬ್ರಾಂಚಿಗೆ ಹೆಸರನ್ನ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಅಂತ ಕೊಟ್ಕೊಂಡಿದ್ದೀವಿ. ಓಕೆ, ಈಗ ನೋಡಿ, ಸೈನ್ ಫಂಕ್ಷನ್ ರಿಸ್ಟ್ರಿಕ್ಟೆಡ್ ಡೊಮೈನ್ ಟು ರೇಂಜ್ ಹೋಗುತ್ತೆ. ರಿಸ್ಟ್ರಿಕ್ಟೆಡ್ ಡೊಮೈನ್ ಯಾವುದಾಯ್ತು ಹಾಗಿದ್ರೆ, ಇವಾಗ ಸೈನ್ ಇಸ್ ಅ ಫಂಕ್ಷನ್ ಫ್ರಮ್ ರಿಸ್ಟ್ರಿಕ್ಟೆಡ್ ಡೊಮೈನ್ ಆ್ಯಂಡ್ ರೇಂಜ್. ಏನಾಗುತ್ತೆ ನೋಡಿ, ಸೈನ್ ಈಸ್ ಅ ಫಂಕ್ಷನ್ ಫ್ರಾಮ್ ಕ್ಲೋಸ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಮಾ ಪ್ಲಸ್ ಪೈ ಬೈ ಟು ಟು ಕ್ಲೋಸ್ ಇಂಟರ್ವಲ್ ಮೈನಸ್ ಒನ್ ಕಮಾ ಪ್ಲಸ್ ಒನ್. ಕರೆಕ್ಟ್ ಅಲ್ಲ? ವಿತ್ ದಿಸ್ ರಿಸ್ಟ್ರಿಕ್ಟೆಡ್ ಡೊಮೈನ್ ಆ್ಯಂಡ್ ರೇಂಜ್ ದ ಫಂಕ್ಷನ್ ಸೈನ್ ಬಿಕಮ್ಸ್ ಒನ್ ಒನ್ ಆ್ಯಂಡ್ ಆನ್ ಟು. ನೋಡಿ, ಈಗ ಇದು ಒನ್ ಒನ್ ಆ್ಯಂಡ್ ಆನ್ ಟು ಆಗಿದೆ ಅಂದರೆ ಇದಕ್ಕೆ ಇನ್ವರ್ಸ್ ಎಕ್ಸಿಸ್ಟ್ ಆಗತ್ತೆ, ಸರಿ ಅಲ್ವಾ? ಇನ್ವರ್ಸ್ ಎಕ್ಸಿಸ್ಟ್ ಆಗ್ತಾ ಇದೆ. ಹಾಗಾದರೆ ನಮ್ಮ ಕಾಸಿನ ಕಥೆ ಏನು? ಕಾಸಿನ ಡೊಮೈನನ್ನು ಹೇಗೆ ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೋದು? ನೋಡಿ, ಕಾಸಿನ ಡೊಮೈನನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ರಿಸ್ಟ್ರಿಕ್ಟ್ ಮಾಡ್ಕೊಳ್ಳಿಕ್ಕೆ ನಾನು ಇಲ್ಲಿ ಕನ್ಸಿಡರ್ ಮಾಡ್ತಿರುವಂತಹ ಬ್ರಾಂಚ್ ಯಾವುದು ಅಂದರೆ ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿ ಝೀರೋ ಟು, ನೋಡಿ ಇಲ್ಲಿ ಶೇಡ್ ಮಾಡ್ತಾ ಇದ್ದೀನಿ ನಾನು, ಝೀರೋ ಟು ಪೈ, ಝೀರೋ ಟು ಪೈ, ನೋಡಿ ಕ್ಲೋಸ್ ಇಂಟರ್ವಲ್ ಝೀರೋ ಟು ಪೈ. ಈ ಒಂದು ಬ್ರಾಂಚಲ್ಲಿ ಕಾಸ್ ಫಂಕ್ಷನ್ ಏನಿದೆ ಅದು ಒನ್ ಒನ್ ಆ್ಯಂಡ್ ಆನ್ ಟು ಆಗಿರುತ್ತೆ. ಈ ಬ್ರಾಂಚ್ ಮಾತ್ರನ, ಬೇರೆ ಬ್ರಾಂಚ್ಗಳನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ವಾ? ಪೈ ಟು ಟೂ ಪೈ ತಗೊಳ್ಬೋದಲ್ವಾ, ಅಥವಾ ಝೀರೋ ಟು ಮೈನಸ್ ಪೈ ತಗೊಳ್ಬೋದಲ್ವಾ? ಪೈ ಟು ಟೂ ಪೈ ಅಥವಾ ಝೀರೋ ಟು ಮೈನಸ್ ಪೈ ಟು ಝೀರೋ, ಮೈನಸ್ ಪೈ ಟು ಝೀರೋ, ಸರಿ ಅಲ್ವಾ? ಈ ಥರ ವ್ಯಾಲ್ಯೂಸ್ಗಳನ್ನು ಅಥವಾ ಈ ಥರ ಬ್ರಾಂಚಸ್ಗಳನ್ನ ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ವಾ? ಓಕೆ, ಈ ಎಲ್ಲ ಬ್ರಾಂಚ್ಗಳನ್ನು ಕೂಡ ನಾವು ಕನ್ಸಿಡರ್ ಮಾಡ್ಬೋದು. ಅರ್ಥ ಆಗ್ತಿದೆಯಾ ಹೇಳ್ತಾ ಇರೋದು? ಈ ಎಲ್ಲ ಬ್ರಾಂಚಸ್ಗಳನ್ನು ಕನ್ಸಿಡರ್ ಮಾಡ್ಬೋದು, ಎಲ್ಲ ಬ್ರಾಂಚ್ಗಳಲ್ಲೂ ಅದು ಒನ್ ಒನ್ ಆ್ಯಂಡ್ ಆನ್ ಟು ಆಗಿರುತ್ತೆ. ಬಟ್ ದಿಸ್ ಬ್ರಾಂಚ್ ಝೀರೋ ಟು ಪೈ ಈಸ್ ಕಾಲ್ಡ್ ಆಸ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್. ಇಸ್ ಇಟ್ ಕ್ಲಿಯರ್? ಹಾಗೆಯೇ ಇಲ್ಲೊಂದು ಸ್ಮಾಲ್ ಕರೆಕ್ಷನ್, ಮೈನಸ್ ಪೈ ಬೈ ಟು ಟು ಮೈನಸ್ ತ್ರೀ ಪೈ ಬೈ ಟು ಏನಿದೆ ಅದನ್ನು ನಾವು ಮೈನಸ್ ತ್ರೀ ಪೈ ಬೈ ಟು ಟು ಮೈನಸ್ ಪೈ ಬೈ ಟು ಅಂತ ಬರ್ಕೊಳ್ತೀವಿ. ಯಾಕೆಂದರೆ ಚಿಕ್ಕದ್ರಿಂದ ಬಿಗರ್ ಒಂದು ಕಡೆ ಹೋಗಬೇಕು, ಹಾಗಾಗಿ ಅದೊಂದು ಸ್ಮಾಲ್ ಕರೆಕ್ಷನ್. ದೆನ್ ಈ ಫಸ್ಟ್ ಬ್ರಾಂಚ್ ಏನಿದೆಯಲ್ಲ, ಝೀರೋ ಟು ಪೈ ಏನಿದೆ ದಟ್ ಈಸ್ ಕಾಲ್ಡ್ ಆಸ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಆಫ್ ಕಾಸ್. ಓಕೆ, ಹಾಗಾದರೆ ಈಗ ಕಾಸ್ ಏನಿದೆ ಅದನ್ನು ನಾವು ರಿಸ್ಟ್ರಿಕ್ಟ್ ಮಾಡ್ಕೊಂಡಿದ್ದೀವಿ ಇಲ್ಲಿಗೆ ಝೀರೋ ಟು ಪೈಗೆ ಟು ಕ್ಲೋಸ್ ಇಂಟರ್ವಲ್ ಮೈನಸ್ ಒನ್ ಕಾಮಾ ಪ್ಲಸ್ ಒನ್. ನಾವು ದಿಸ್ ಫಂಕ್ಷನ್ ಕಾಸ್ ಈಸ್ ಬೋತ್ ಒನ್ ಒನ್ ಆ್ಯಂಡ್ ಆನ್ ಟು. ನಾವು ದಿಸ್ ಫಂಕ್ಷನ್ ಬಿಕಮ್ಸ್ ಬೈಜೆಕ್ಟಿವ್, ಹೆನ್ಸ್ ಇನ್ವರ್ಸ್ ಆಫ್ ದಿಸ್ ಫಂಕ್ಷನ್ ಎಕ್ಸಿಸ್ಟ್. ಇಸ್ ಇಟ್ ಕ್ಲಿಯರ್? ಈ ಎರಡು ಗ್ರಾಫ್ಗಳನ್ನ ಈಗ ಅಬ್ಸರ್ವ್ ಮಾಡಿದಿರಿ, ಹೇಗೆ ಈ ಒಂದು ಡೊಮೈನನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೋದು ಅಂತ. ಓಕೆ, ಈಗ ಇನ್ವರ್ಸ್ ಎಕ್ಸಿಸ್ಟ್ ಆಗ್ತಿದೆ ಅಂತ ಗೊತ್ತಾಯಿತು. ಹಾಗಾದರೆ ಇನ್ವರ್ಸ್ ಹೇಗಿರುತ್ತೆ, ಇನ್ವರ್ಸ್ ಫಂಕ್ಷನ್ನ ಹೇಗೆ ರೆಪ್ರೆಸೆಂಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನೋಡೋಣ. ಸಿ, ನಾನಿನ್ನು ಸೈನ್ ಆ್ಯಂಡ್ ಕಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಂ ನೋಡಿ, ಸೈನ್ ಆ್ಯಂಡ್ ಕಾಸ್, ಈಗ ಇದೆರಡು ಕೂಡ ಒನ್ ಒನ್ ಆ್ಯಂಡ್ ಆನ್ ಟು ಆಗಿದೆ, ಇನ್ವರ್ಟಿಬಲ್ ಆಗುತ್ತೆ. ಇನ್ವರ್ಸ್ ಹೇಗೆ ಎಕ್ಸಿಸ್ಟ್ ಆಗುತ್ತೆ ನೋಡಿ, ನಮ್ಮ ಡೆಫಿನೇಷನ್ ಏನಿದೆ ಇನ್ವರ್ಟಿಬಲ್ ಫಂಕ್ಷನ್ ಹೇಳ್ಬಿಡೋಣ. ಎ ಫಂಕ್ಷನ್ ಎಫ್ ಫ್ರಮ್ ಎಕ್ಸ್ ಟು ವೈ ಈಸ್ ಸೆಡ್ ಟು ಬಿ ಇನ್ವರ್ಟಿಬಲ್ ಇಫ್ ದೇರ್ ಎಕ್ಸಿಸ್ಟ್ ಅನದರ್ ಫಂಕ್ಷನ್ ಜಿ ಫ್ರಮ್ ವೈ ಟು ಎಕ್ಸ್ ಸಚ್ ದಟ್ ಜಿ ಕಾಂಪೋಸಿಷನ್ ಎಫ್ ಇಸ್ ಈಕ್ವಲ್ ಟು ಐ ಎಕ್ಸ್ ಆ್ಯಂಡ್ ಎಫ್ ಕಾಂಪೋಸಿಷನ್ ಜಿ ಈಸ್ ಈಕ್ವಲ್ ಟು ಐ ವೈ. ಕರೆಕ್ಟ್ ಅಲ್ಲ? ಹೇಗೆ ನಮ್ಮ ಇನ್ವರ್ಟಿಬಲ್ ಫಂಕ್ಷನ್ಗೆ ಒಂದು ಡೆಫಿನೇಷನ್ ಒನ್ ಒನ್ ಆ್ಯಂಡ್ ಆನ್ ಟು ಆಗಿರಬೇಕು ಅಂತೇನಿದೆ, ಅದೇ ಥರ ಇನ್ನೊಂದು ಡೆಫಿನೇಷನ್ನ ಯೂಸ್ ಮಾಡೋದಾದ್ರೆ, ನಮ್ಮ ರಿಲೇಷನ್ ಆ್ಯಂಡ್ ಫಂಕ್ಷನಲ್ಲಿ 5 ಮಾರ್ಕ್ಸ್ ಕ್ವೆಶನ್ನ ಸಾಲ್ವ್ ಮಾಡಿರ್ತೀವಿ ನಾವು, ಇದೇ ಒಂದು ಕಂಡೀಷನ್ನ ಯೂಸ್ ಮಾಡಿಕೊಂಡು
a function f from x to y is said to be invertible if there exists another function g from y to x. ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ ಇನ್ವರ್ಸ್ ಅನ್ನೋ ಫಂಕ್ಷನ್ಗೆ ಏನಾಗಿರುತ್ತೆ, ಈ ಡೊಮೈನ್ ಆ್ಯಂಡ್ ರೇಂಜ್ ಅಥವಾ ಡೊಮೈನ್ ಆ್ಯಂಡ್ ಕೋ ಡೊಮೈನ್ಗಳೇನಿದೆ ಅವೆರಡೂ ಕೂಡ ಸ್ವಿಚ್ ಆಗಿರುತ್ತೆ ಅಥವಾ ಏನು ಇಂಟರ್ಚೇಂಜ್ ಆಗಿರುತ್ತೆ. ಅರ್ಥ ಆಗತ್ತಲ್ಲ, ಇಂಟರ್ಚೇಂಜ್ ಆಗಿರಬೇಕು, ಹಾಗೆಯೇ ಈ ಕಂಡೀಷನ್ನ ಸ್ಯಾಟಿಸ್ಫೈ ಮಾಡಿರಬೇಕು. ಹೀಗಾಗಿದ್ರೆ ಸೈನ್ ಆ್ಯಂಡ್ ಕಾಸಿನ ಇನ್ವರ್ಸ್ ಫಂಕ್ಷನ್ ಎಕ್ಸಿಸ್ಟ್ ಆಗ್ತಾ ಇದೆ, ಹಾಗಾದ್ರೆ ಅದನ್ನು ಹೇಗೆ ರೆಪ್ರೆಸೆಂಟ್ ಮಾಡ್ತೀವಿ? ಇನ್ವರ್ಸ್ ಆಫ್ ಎ ಸೈನ್ ಫಂಕ್ಷನ್ ಈಸ್ ರೆಪ್ರೆಸೆಂಟೆಡ್ ಬೈ ಸೈನ್ ಇನ್ವರ್ಸ್. ಸೈನ್ ಇನ್ವರ್ಸ್ ಈಸ್ ಅ ಫಂಕ್ಷನ್, ಈಸ್ ಅ ಫಂಕ್ಷನ್ ಫ್ರಮ್, ನೋಡಿ ಇದೆರಡೂ ಇಂಟರ್ಚೇಂಜ್ ಆಗುತ್ತೆ, ಕ್ಲೋಸ್ ಇಂಟರ್ವಲ್ ಮೈನಸ್ ಒನ್ ಕಾಮ ಪ್ಲಸ್ ಒನ್ ಟು ಕ್ಲೋಸ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಾಮ ಪ್ಲಸ್ ಪೈ ಬೈ ಟು ಮೈನಸ್ ಪೈ ಬೈ ಟು ಕಾಮ ಪ್ಲಸ್ ಪೈ ಬೈ ಟು. ಸೈನ್ ಇನ್ವರ್ಸ್ ಅಥವಾ ಇದನ್ನ ಆರ್ಕ್ ಸೈನ್ ಫಂಕ್ಷನ್ ಅಂತ ಕೂಡ ಕಾಲ್ ಮಾಡ್ತೀವಿ, ಅಥವಾ ಸೈನ್ ಇನ್ವರ್ಸ್ ಫಂಕ್ಷನ್. ಓಕೆ, ನಾವು ಕಾಸ್ ಇನ್ ಅ ಇನ್ವರ್ಸ್ ರೆಪ್ರೆಸೆಂಟೆಡ್ ಬೈ ಕಾಸ್ ಇನ್ವರ್ಸ್ ಈಸ್ ಅ ಫಂಕ್ಷನ್ ಫ್ರಮ್ ಮೈನಸ್ ಒನ್ ಕಾಮ ಪ್ಲಸ್ ಒನ್ ಟು ಕ್ಲೋಸ್ ಇಂಟರ್ವಲ್ ಝೀರೋ ಕಾಮ ಪೈ ಕ್ಲೋಸ್ ಇಂಟರ್ವಲ್ ಝೀರೋ ಕಾಮ ಪೈ. ಓಕೆ, ಈಗ ಹಾಗಿದ್ರೆ ನಮ್ಮ ರಿಸ್ಟ್ರಿಕ್ಟೆಡ್ ಡೊಮೈನ್ ಆಫ್ ಟ್ಯಾನ್, ಡೊಮೈನ್ ಆಫ್ ಟ್ಯಾನ್ ಆಲ್ರೆಡಿ ನಾನು ಹೇಳಿದ್ದೀನಿ ಟ್ಯಾನ್ ಇನ್ ಆ್ಯಕ್ಚುಯಲ್ ಡೊಮೈನ್ ಏನು ಅಂತ, ಆರ್ ಮೈನಸ್ ಎಕ್ಸ್ ಸಚ್ ದಟ್ ಎಕ್ಸ್ ಇಸ್ ಈಕ್ವಲ್ ಟು ಆರ್ ಮಲ್ಟಿಪಲ್ ಆಫ್ ಪೈ ಬೈ ಟು ಟು ಸೆಟ್ ಆಫ್ ಆಲ್ ರಿಯಲ್ ನಂಬರ್ ಅಂತ. ಹಾಗಾದರೆ ಡೊಮೈನನ್ನು ರಿಸ್ಟ್ರಿಕ್ಟ್ ಮಾಡ್ಕೊಳ್ತಾ ಇದ್ದೀನಿ, ಡೊಮೈನ್ ಯಾವುದಕ್ಕೆ ರಿಸ್ಟ್ರಿಕ್ಟ್ ಮಾಡ್ಕೊಳ್ಬೇಕು ಅಂದರೆ ಮೈನಸ್ ಪೈ ಬೈ ಟು ಕಮ ಪ್ಲಸ್ ಪೈ ಬೈ ಟು, ಓಪನ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಮ ಪ್ಲಸ್ ಪೈ ಬೈ ಟು. ಏಕೆಂದರೆ ಟ್ಯಾನ್ ಮೀನ್ಸ್ ಸೈನ್ ಡಿವೈಡೆಡ್ ಬೈ ಕಾಸ್, ಕರೆಕ್ಟ್ ಅಲ್ಲ, ಸೈನ್ ಡಿವೈಡೆಡ್ ಬೈ ಕಾಸ್, ಸೈನ್ ಇನ್ ಅ ಡೊಮೈನ್ ಬಟ್ ಕಾಸ್ ಝೀರೋ ಆಗೋ ಹಾಗಿಲ್ಲ. ಅಂದರೆ ಸೈನ್ ಇನ್ ಅ ಡೊಮೈನ್ ಅಂದರೆ ಕ್ಲೋಸ್ ಇಂಟರ್ವಲ್ ಝೀರೋ ಮೈನಸ್ ಪೈ ಬೈ ಟು ಕಾಮ ಪ್ಲಸ್ ಪೈ ಬೈ ಟು, ಬಟ್ ಇಲ್ಲಿ ಕಾಸ್ ಯಾವಾಗ ಝೀರೋ ಆಗುತ್ತೆ, ಮೈನಸ್ ಪೈ ಬೈ ಟುನಲ್ಲೂ ಝೀರೋ ಆಗುತ್ತೆ ಪ್ಲಸ್ ಪೈ ಬೈ ಟುನಲ್ಲೂ ಝೀರೋ ಆಗುತ್ತೆ. ಹಾಗಾಗಿ ಆ ಎರಡು ವ್ಯಾಲ್ಯೂಸ್ಗಳನ್ನ ಬಿಟ್ಟಿದ್ದೀನಿ, ಅಂದರೆ ಓಪನ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಾಮ ಪ್ಲಸ್ ಪೈ ಬೈ ಟು. ಓಕೆ, ಟು ಟು ಸೆಟ್ ಆಫ್ ಆಲ್ ರಿಯಲ್ ನಂಬರ್. ಓಕೆ, ನೆಕ್ಸ್ಟ್ ಕಾಟ್. ಕಾಟ್ ಕಾಟ್ ಮೀನ್ಸ್ ಕಾಸ್ ಡಿವೈಡೆಡ್ ಬೈ ಸೈನ್, ಕಾಸ್ ಡಿವೈಡೆಡ್ ಬೈ ಸೈನ್. ಕಾಸ್ ಇನ್ ಅ ಡೊಮೈನ್ ಬಟ್ ಸೈನ್ ಝೀರೋ ಆಗ್ಯೋ ಝೀರೋ ಆಗೋ ಹಾಗಿಲ್ಲ, ಸೈನ್ ಗೆಟ್ ವ್ಯಾನಿಶ್ ಅಟ್ ದ ಪಾಯಿಂಟ್ ಝೀರೋ ಆ್ಯಂಡ್ ಪೈ ಪೈ, ದಟ್ಸ್ ವೈ ಜಸ್ಟ್ ರಿಮೂವ್ ದೋಸ್ ಟೂ ಪಾಯಿಂಟ್ಸ್, ದಟ್ಸ್ ವೈ ದ ರಿಸ್ಟ್ರಿಕ್ಟೆಡ್ ಡೊಮೈನ್ ಆಫ್ ಕಾಟ್ ಬಿಕಮ್ಸ್ ಓಪನ್ ಇಂಟರ್ವಲ್ ಝೀರೋ ಕಾಮ ಪೈ ಟು ಸೆಟ್ ಆಫ್ ಆಲ್ ರಿಯಲ್ ನಂಬರ್. ಓಕೆ, ನೆಕ್ಸ್ಟ್ ಸೀಕೆಂಟ್. ಸೀಕೆಂಟ್ ಮೀನ್ಸ್ ಒನ್ ಡಿವೈಡೆಡ್ ಬೈ ಕಾಸ್, ಕರೆಕ್ಟ್ ಅಲ್ಲ, ಕಾಸ್ ಇನ್ ಅ ಡೊಮೈನೇ ಇರುತ್ತೆ ಆದರೆ ಕಾಸ್ ಝೀರೋ ಆಗೋ ಹಾಗಿಲ್ಲ. ಏನಾಗತ್ತಾಗಿದ್ರೆ ಕ್ಲೋಸ್ ಇಂಟರ್ವಲ್ ಝೀರೋ ಕಾಮ ಪೈ, ಇನ್ ದಿಸ್ ಇಂಟರ್ವಲ್ ಕಾಸ್ ವಿಲ್ ಗೆಟ್ ವ್ಯಾನಿಶ್ ಅಟ್ ದ ಪಾಯಿಂಟ್ ಪೈ ಬೈ ಟು, ರೈಟ್, ದಟ್ಸ್ ವೈ ಜಸ್ಟ್ ರಿಮೂವ್ ದಟ್ ಪಾಯಿಂಟ್ ಪೈ ಬೈ ಟು, ಸೆಟ್ ಪೈ ಬೈ ಟು ಟು ಸೆಫ್ ಆಲ್ ರಿಯಲ್ ನಂಬರ್ ಆರ್ ಮೈನಸ್ ಓಪನ್ ಇಂಟರ್ವಲ್ ಮೈನಸ್ ಒನ್ ಕಾಮ ಪ್ಲಸ್ ಒನ್. ನೋಡಿ, ನಮ್ಮ ಒನ್ ಮಾರ್ಕ್ ಕ್ವಶನ್ಗೆ ಇದನ್ನೇ ಜಾಸ್ತಿ ಟೈಮ್ ಕೇಳ್ತಾ ಇರ್ತಾನೆ, ಏನಾಗುತ್ತೆ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಅಂತ, ಇವೆಲ್ಲವೂ ಕೂಡ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚಸ್ಗಳು, ಇದನ್ನು ಒನ್ ಮಾರ್ಕಿಗೆ ಕೇಳ್ತಾ ಇರ್ತಾನೆ ನಮ್ಮ ಇನ್ವರ್ಸ್ ಟ್ರಿಗ್ನೋಮೆಟ್ರಿಕಲ್. ದೆನ್ ಲಾಸ್ಟ್ ಒನ್, ಕೋಸಿಕೆಂಟ್ ಈಸ್ ಅ ಫಂಕ್ಷನ್, ಕೋಸಿಕೆಂಟ್ ಮೀನ್ಸ್ ಒನ್ ಡಿವೈಡೆಡ್ ಬೈ ಸೈನ್, ಸೈನ್ ಇನ್ ಅ ರಿಸ್ಟ್ರಿಕ್ಟೆಡ್ ಡೊಮೈನ್ ಬಟ್ ಸೈನ್ ಝೀರೋ ಹಾಗೂ ಆಗಿಲ್ಲ, ಸೈನ್ ಇನ್ ಅ ರಿಸ್ಟ್ರಿಕ್ಟೆಡ್ ಡೊಮೈನ್ ದಟ್ ಈಸ್ ಮೈನಸ್ ಪೈ ಬೈ ಟು ಕಮ ಪ್ಲಸ್ ಪೈ ಬೈ ಟು, ಇದರಲ್ಲಿ ಸೈನ್ ಯಾವಾಗ ಝೀರೋ ಆಗುತ್ತೆ, ಇನ್ ಬಿಟ್ವೀನ್ ದೀಸ್ ಟು ಪಾಯಿಂಟ್ ದಿಸ್ ಇಂಟರ್ವಲ್ ವಿ ಹ್ಯಾವ್ ಝೀರೋ, ರೈಟ್, ಹಾಗಾದರೆ ಅದನ್ನು ರಿಮೂವ್ ಮಾಡಿ, ಟು ಸರ್ ಫಾಲ್ ರಿಯಲ್ ನಂಬರ್ ಮೈನಸ್ ಆರ್ ಮೈನಸ್ ಓಪನ್ ಇಂಟರ್ವಲ್ ಮೈನಸ್ ಒನ್ ಕಾಮ ಪ್ಲಸ್ ಒನ್. ದೀಸ್ ಆರ್ ದ ರಿಸ್ಟ್ರಿಕ್ಟೆಡ್ ಡೊಮೈನ್ಸ್ ಆ್ಯಂಡ್ ದೀಸ್ ರಿಸ್ಟ್ರಿಕ್ಟೆಡ್ ಡೊಮೈನ್ಸ್ ಆರ್ ಆಲ್ಸೋ ಕಾಲ್ಡ್ ಆಸ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚಸ್. ನಾವು ದ ಇನ್ವರ್ಸ್ ಆಫ್ ಆಲ್ ದೀಸ್ ಫಂಕ್ಷನ್ ಎಕ್ಸಿಸ್ಟ್ ದಟ್ ಈಸ್ ರೆಪ್ರೆಸೆಂಟೆಡ್ ಆಸ್ ಟ್ಯಾನ್ ಇನ್ ಅ ಇನ್ವರ್ಸ್, ದಟ್ ಈಸ್ ರೆಪ್ರೆಸೆಂಟೆಡ್ ಆಸ್ ಟ್ಯಾನ್ ಇನ್ವರ್ಸ್ ಈಸ್ ಎ ಫಂಕ್ಷನ್ ಫ್ರಮ್ ಆರ್ ಟು ಆರ್ ಟು ಓಪನ್ ಇಂಟರ್ವಲ್ ಮೈನಸ್ ಪೈ ಬೈ ಟು ಕಾಮ ಪ್ಲಸ್ ಪೈ ಬೈ ಟು. ದೆನ್ ಇನ್ವರ್ಸ್ ಆಫ್ ಕಾಟ್ ರೆಪ್ರೆಸೆಂಟೆಡ್ ಆಸ್ ಕಾಟ್ ಇನ್ವರ್ಸ್ ಈಸ್ ಎ ಫಂಕ್ಷನ್ ಫ್ರಮ್ ಆರ್ ಟು ಓಪನ್ ಇಂಟರ್ವಲ್ ಝೀರೋ ಕಾಮ ಪೈ. ನೆಕ್ಸ್ಟ್ ಇನ್ವರ್ಸ್ ಆಫ್ ಸೀಕೆಂಟ್ ದಟ್ ಈಸ್ ರೆಪ್ರೆಸೆಂಟೆಡ್ ಆಸ್ ಸೀಕೆಂಟ್ ಇನ್ವರ್ಸ್ ಈಸ್ ಅ ಫಂಕ್ಷನ್ ಫ್ರಮ್
R minus open interval minus 1 comma plus 1 to close interval 0 comma pi minus set pi divided by 2. Again, the last one, cosecant inverse is a function from R minus minus 1 comma plus 1 to close interval minus pi by 2 comma plus pi by 2 minus set 0. Okay, nodi idu trigonometric function. Next idu inverse trigonometric function. Ye nodi nange nan idanna rub maadkoltini. Iga na study maadlik hogta irudu illi iruvantaha functions galu nodi illi idishtu domain inverse trigonometric function na domain idu range. ಈ ರೇಂಜ್ ಅಂತಲೂ ಕರಿಬಹುದು ಅಥವಾ ಇವನ್ನ ನಾವು ಈಗ ಆಲ್ರೆಡಿ ಹೇಳಿದ ಹಾಗೆ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚಸ್ ಅಂತ ಕೂಡ ಕಾಲ್ ಮಾಡ್ತೀವಿ. ನೋಡಿ ಇಲ್ಲಿ ನಾನು ಇಲ್ಲಿ ಬರೆದು ಬಿಡ್ತೇನೆ. ಸೀಸ್ ಡೊಮೈನ್ ಆ್ಯಂಡ್ ದಿಸ್ ಒನ್ ಈಸ್ ರೇಂಜ್ ಆರ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ principal value branch. For one mark they will ask write the principal value branch of secant inverse x or sin inverse x, tan inverse x, cosecant inverse x. Keltane one mark keltane direct age question write the principal value branch of anta keltane aga neevu ivugalanna nenpidkondirbeku ivugalanna baribeku. ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಅಂತನಾದ್ರು ಕೇಳ್ಬೋದು ಅಥವಾ ರೇಂಜ್ ಅಂತನಾದ್ರು ಕೇಳ್ಬೋದು. ಕೆಲವೊಂದ್ಸರಿ ರೈಟ್ ದ ಡೊಮೈನ್ ಅಂತ ಕೂಡ ಕೇಳ್ಬೋದು. ಡೊಮೈನ್ ಅಂತ ಕೇಳಿದಾಗ ಇವುಗಳನ್ನ ಬರಿಬೇಕು, ರೇಂಜ್ ಅಂತ ಅಥವಾ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಅಂತ ಕೇಳಿದಾಗ ಇವುಗಳನ್ನ ಬರಿಬೇಕಾಗತ್ತೆ. ಓಕೆ, ಇದು ಹೇಗೆ ಒಂದು ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ ಒನ್ ಒನ್ ಆ್ಯಂಡ್ ಒನ್ ಒನ್ ಆಗ್ತಾ ಇರಲ್ಲ ಅಥವಾ ಬೈಜೆಕ್ಟಿವ್ ಆಗ್ತಾ ಇರಲ್ಲ ಅದನ್ನು ಬೈಜೆಕ್ಟಿವ್ ಮಾಡಿಕೊಂಡು ಹೇಗೆ ಅದಕ್ಕೆ ಇನ್ವರ್ಸನ್ನು ಬರಿಬೋದು ಅನ್ಲಿಕ್ಕೆ. ಓಕೆ, ಈಗ ನಮ್ಮ ಇನ್ವರ್ಸ್ ಆಫ್ ಎ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ ಎಕ್ಸಿಸ್ಟ್ ಆಗ್ತಾ ಇದೆ. ಈಗ ಅದನ್ನು ಬರೆಯೋಣ ನೋಡಿ. ಇನ್ವರ್ಸ್ ಫಂಕ್ಷನ್ನ ಈ ಥರ ಬರ್ಕೊಳ್ತೀವಿ ನಾವು. ಸೈನ್ ಇನ್ವರ್ಸ್ ಎಕ್ಸ್, ಕಾಸ್ ಇನ್ವರ್ಸ್ ಎಕ್ಸ್, ಟ್ಯಾನ್ ಇನ್ವರ್ಸ್ ಎಕ್ಸ್. ಸೊ ಈ ಥರ ಬರ್ಕೊಳ್ತೀವಿ. ಓಕೆ, ಇಲ್ಲಿ ಒಂದು ನೆನ್ಪಿಟ್ಕೋಬೇಕು ಪಾಯಿಂಟ್ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಈ ಸೈನ್ ಇನ್ವರ್ಸ್ ಎಕ್ಸ್ ಏನಿದೆ ವಿಚ್ ಈಸ್ ನಾಟ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಸೈನ್ ಎಕ್ಸ್. ಯಾಕೆಂದರೆ ನಮಗೆ ಗೊತ್ತಿದೆ ನಂಬರ್ ಸಿಸ್ಟಮ್ಸಲ್ಲಿ ಟೂ ಟು ದ ಪವರ್ ಮೈನಸ್ ಒನ್ ಕರೆಕ್ಟಾ, ದಿಸ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಟು ಬರೆದಿದ್ದೀವಿ ಸರಿ ಅಲ್ವಾ. ಎನಿಥಿಂಗ್ ಟು ದ ಪವರ್ ಮೈನಸ್ ಒನ್ ಈಸ್ ನಥಿಂಗ್ ಬಟ್ ಒನ್ ಡಿವೈಡೆಡ್ ಬೈ, ಬಟ್ ಹಿಯರ್ ಸೈನ್ ಟು ದ ಪವರ್ ಮೈನಸ್ ಒನ್ ಸೈನ್ ಎಕ್ಸ್ ಟು ದ ಪವರ್ ಮೈನಸ್ ಒನ್ ವಿಚ್ ಈಸ್ ನಾಟ್ ಈಕ್ವಲ್ ಟು ಒನ್ ಡಿವೈಡೆಡ್ ಬೈ ಸೈನ್ ಎಕ್ಸ್. ಹಾಗಾದರೆ ಒನ್ ಡಿವೈಡೆಡ್ ಬೈ ಸೈನ್ ಎಕ್ಸ್ ಅಂದ್ರೆ ಏನು? ಒನ್ ಡಿವೈಡೆಡ್ ಬೈ ಸೈನ್ ಎಕ್ಸ್ ಮೀನ್ಸ್ ಸೈನ್ ಎಕ್ಸ್ ಹೋಲ್ ಟು ದ ಪವರ್ ಮೈನಸ್ ಒನ್. ಹಾಗಾಗಿ ಈ ಒಂದು ಟರ್ಮಿಗೆ ಮತ್ತು ಈ ಒಂದು ಟರ್ಮಿಗೆ ಡಿಫ್ರೆನ್ಸ್ ಇದೆ, ಇದನ್ನು ನೀವು ಕರೆಕ್ಟಾಗಿ ನೆನ್ಪಿಟ್ಕೊಂಡಿರಬೇಕು. ಇದು ಒಂದು ಫಂಕ್ಷನ್, ಅರ್ಥ ಆಯ್ತಲ್ಲ? ಹೇಗೆ ನಾವು ಸೈನ್ ಎಕ್ಸ್ ಅಂತ ಬರೆದಿರ್ತೀವಿ ಅದೇ ಥರ ಒಂದು ಫಂಕ್ಷನ್. ಈ ಫಂಕ್ಷನ್ನ ರೆಪ್ರೆಸೆಂಟ್ ಮಾಡಲಿಕ್ಕೆ ಸೈನ್ ಇನ್ವರ್ಸ್ ಎಕ್ಸ್ ಅಂತ ಬರ್ಕೊಳ್ತೀವಿ ವಿಚ್ ಈಸ್ ನಾಟ್ ಈಕ್ವಲ್ ಟು ದಿಸ್ ಒನ್. ಇಸ್ ಇಟ್ ಕ್ಲಿಯರ್? ಇದು ನಮ್ಮ ಇನ್ವರ್ಸ್ ಟ್ರಿಗ್ನಾಮೆಟ್ರಿ ಫಂಕ್ಷನ್ನ ಬ್ರೀಫ್ ಇಂಟ್ರೊಡಕ್ಷನ್. ಇಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿರೋದು ಏನು? ಈ ಒಂದು ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚಸ್ ಇವುಗಳನ್ನ ನೆನ್ಪಿಟ್ಕೊಂಡಿರಬೇಕು. ಇದರ ಮೇಲ್ಗಡೆ ನಿಮಗೆ ಕ್ವೆಶನ್ ಕೂಡ ಅರೈಸ್ ಆಗತ್ತೆ. ಹೇಗೆ ಅಂದರೆ ಆಲ್ರೆಡಿ ನಾವು ಮಾತಾಡಿದ್ದೀವಿ ಏನು ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚಸ್ಗಳು ಯಾವ್ದ್ಯಾವುದು ಅಂತ, ಸರಿ ಅಲ್ವಾ? ಈ ಬ್ರಾಂಚಸ್ಗಳ ಮೇಲೆ ಒನ್ ಮಾರ್ಕಿನ ಕ್ವೆಶನ್ ಕೇಳ್ತಾನೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಕ್ವೆಶನ್ ಏನಂದರೆ ಫೈನ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಅಂತ ಕೇಳ್ತಾನೆ. ಇಲ್ಲೊಂದು ಎಕ್ಸ್ಟ್ರಾ ವರ್ಡ್ ಬರ್ತಾ ಇದೆ, ಏನು ಅಂದರೆ ಪ್ರಿನ್ಸಿಪಲ್ ವ್ಯಾಲ್ಯೂ. ಪ್ರಿನ್ಸಿಪಲ್ ವ್ಯಾಲ್ಯೂ ಏನಿದು ಪ್ರಿನ್ಸಿಪಲ್ ವ್ಯಾಲ್ಯೂ ಸರ್ನಾ, ದ ವ್ಯಾಲ್ಯೂ ವಿಚ್ ಈಸ್ ಲೈಸ್ ಇನ್ ದ ಇಂಟರ್ವಲ್ ಆರ್ ಲೈಸ್ ಇನ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚಸ್. ದ ವ್ಯಾಲ್ಯೂ ಆಫ್ ದ ಫಂಕ್ಷನ್ ವಿಚ್ ಈಸ್ ಲೈಸ್ ಇನ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಈಸ್ ಕಾಲ್ಡ್ ಪ್ರಿನ್ಸಿಪಲ್ ವ್ಯಾಲ್ಯೂ.
ಅರ್ಥಾತಲ್ಲ ಪ್ರಿನ್ಸಿಪಲ್ ವ್ಯಾಲ್ಯೂ ಅಂದರೆ ಯಾವ ವ್ಯಾಲ್ಯೂ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರ್ಯಾಂಚ್ ಒಳಗಡೆ ಇರುತ್ತೋ ಅಂಥ ವ್ಯಾಲ್ಯೂನ ನಾವೇನು ಕಾಲ್ ಮಾಡ್ತೀವಿ ಪ್ರಿನ್ಸಿಪಲ್ ವ್ಯಾಲ್ಯೂ ಅಂತ ಕಾಲ್ ಮಾಡ್ತೀವಿ ನಿಮಗೆ ಕೇಳ್ತಾನೆ ಒನ್ ಮಾರ್ಕಿಗೆ ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್ ದ ಫಂಕ್ಷನ್ ಅಂತ ಕೊಡ್ತಾನೆ ಆಗ ನೀವು ಅದರ ಪ್ರಿನ್ಸಿಪಲ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಬೇಕು ಕ್ಯಾಲ್ಕುಲೇಟ್ ಮಾಡುವಾಗ ನಿಮಗೆ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರ್ಯಾಂಚಸ್ಗಳು ನೆನಪಿರಬೇಕು ಓಕೆ ಈಗ ಅದೇ ಥರ ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ ಪ್ರಾಬ್ಲಮ್ಸ್ಗಳು ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್ ಅಂತ ಓಕೆ ಪ್ರಾಬ್ಲಮ್ಸ್ಗಳನ್ನ ನೋಡಿಬಿಡೋಣ ನೋಡಿ ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್ ದ ಫಾಲೋಯಿಂಗ್ ನಮ್ಮ ಎಕ್ಸಸೈಸ್ 2.1 ಇರುವಂತಹ ಪ್ರಾಬ್ಲಮ್ಸ್ಗಳು ಓಕೆ ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್ ದ ಫಾಲೋಯಿಂಗ್ ಅದರಲ್ಲಿ ಫಸ್ಟ್ ಕ್ವೆಶನ್ ಸೈನ್ ಇನ್ವರ್ಸ್ ಆಫ್ 1/√2 ಸೈನ್ ಇನ್ವರ್ಸ್ ಆಫ್ 1/√2 ನೋಡಿ ಸಾಲ್ವ್ ಮಾಡೋದು ಹೇಗೆ ತೋರಿಸ್ಬಿಡ್ತೀನಿ ತುಂಬಾ ಈಸಿ ಇರುತ್ತೆ ಸ್ಟೆಪ್ ವೈಸ್ ನೀಟಾಗಿ ಅರ್ಥ ಮಾಡ್ಕೊಳ್ಳಿ ಓಕೆ ಫಸ್ಟ್ ಲೆಟ್ ಸಮ್ ವೈ ಈಸ್ ಈಕ್ವಲ್ ಟು ಸೈನ್ ಇನ್ವರ್ಸ್ ಆಫ್ 1/√2 ಫಸ್ಟ್ ಲೆಟ್ ಇಟ್ ಬಿ ವೈ ಓಕೆ ಗಿವನ್ ಥಿಂಗ್ ಏನಿದೆ ಅದನ್ನು ವೈ ಅಂತ ಕಾಲ್ ಮಾಡ್ಕೊಳ್ಳಿ ನಾ ದಿಸ್ ಇಂಪ್ಲೈಸ್ ಟೇಕ್ ದಿಸ್ ಸೈನ್ ಇನ್ವರ್ಸ್ ಟು LHS ಇಟ್ ಬಿಕಮ್ಸ್ ಸೈನ್ y is equal to sin y is equal to enagutte 1/√2 okay sin inverse na lhs ek tankondidini sin y aagtide andre artha apply sin on both side sin apply madadaga enagutte sin y is equal to sin of sin inverse of 1/√2 anta agutte sari alva ಈಗ ಸೈನ್ ಆ್ಯಂಡ್ ಸೈನ್ ಇನ್ವರ್ಸ್ ಕ್ಯಾನ್ಸಲ್ ಆಯಿತು ಅಂದರೆ ಸೈನ್ ವೈ ಇಸ್ ಈಕ್ವಲ್ ಟು 1/√2 ಆಗುತ್ತೆ ಇದು ಮೀನಿಂಗ್ ಓಕೆ ಬಟ್ ನಾವೇನು ಹೇಳ್ತೀವಿ ಸೈನ್ ಇನ್ವರ್ಸನ್ನು LHS-ಗೆ ತನ್ನಿ ಅಂತಂದರೆ ಸೈನ್ ಇನ್ವರ್ಸ್ ಆಗುತ್ತೆ ಅಂತ ಓಕೆ ಬಟ್ ಆ್ಯಕ್ಚುಯಲ್ ಮೀನಿಂಗ್ ಈ ಥರ ಇರುತ್ತೆ ಸರಿನಾ ನೆಕ್ಸ್ಟ್ ನೋಡಿ ಫಸ್ಟ್ ನಾವು ರೈಟ್ ದಿಸ್ 1/√2 ಇನ್ ಟರ್ಮ್ಸ್ ಆಫ್ ಸೈನ್ ಸೈನಲ್ಲಿ ಬರೀರಿ ಹೇಗೆ ಬರೀತೀರಿ 1/√2 ಇನ್ ಟರ್ಮ್ಸ್ ಆಫ್ ಸೈನ್ ಏನಾಗುತ್ತೆ ಸೈನ್ ಆಫ್ π/4 ವಿ ನೋ ದಟ್ ಸೈನ್ π/4 ಈಸ್ 1/√2 ಇಸ್ಟ್ ಇಟ್ ಹಾಗಾದರೆ ನೋಡಿ ವೈನ ವ್ಯಾಲ್ಯೂ ಏನಾದಂಗಾಯ್ತು ಸೈನ್ ವೈ ಈಸ್ ಈಕ್ವಲ್ ಟು ಸೈನ್ π/4 ಆದಂಗಾಯ್ತು ಹಾಗಿದ್ರೆ ವೈನ ವ್ಯಾಲ್ಯೂ ಏನಾಯ್ತು π/4 ಕರೆಕ್ಟಾ ನಮಗೆ ಬೇಕಾಗಿರೋದು ಇದಿಷ್ಟರ ವ್ಯಾಲ್ಯೂ ಅಂದರೆ ವೈ ವ್ಯಾಲ್ಯೂ ಬೇಕು ಹಾಗಾದರೆ ವೈ ವ್ಯಾಲ್ಯೂ ಏನಾಯ್ತು π/4 ಆಗಿದೆ ಬಟ್ π/4 ಸೈನ್ ಇನ್ವರ್ಸಿನ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಒಳಗಡೆ ಇದ್ದರೆ ಮಾತ್ರ ಅದು ಪ್ರಿನ್ಸಿಪಲ್ ವ್ಯಾಲ್ಯೂ ಆಗಿರುತ್ತೆ ಇಲ್ಲಾಂದರೆ ಪ್ರಿನ್ಸಿಪಲ್ ವ್ಯಾಲ್ಯೂ ಆಗಿರಲ್ಲ ಈಗ ಚೆಕ್ ಮಾಡಬೇಕು π/4 ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಒಳಗಡೆ ಇರುತ್ತಾ ವಿ ನೋ ದಟ್ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಆಫ್ ಸೈನ್ ಇನ್ವರ್ಸ್ ಈಸ್ ಕ್ಲೋಸ್ ಇಂಟರ್ವಲ್ −π/2 +π/2 ಕ್ಲಿಯರ್ಲಿ ದಿಸ್ π/4 belongs to the principal value branch of the sin inverse right that's why the value π/4 is the principal value therefore the principal value of the given function that is sin inverse of 1/√2 is π/4. This is the procedure. Okay? ಅರ್ಥ ಆಗಿದೆಯಲ್ಲ ಹಾಗಾದ್ರೆ ನೆಕ್ಸ್ಟ್ ಕ್ವೆಶನ್ಗೆ ಮೂವ್ ಆಗೋಣ ನೆಕ್ಸ್ಟ್ ಕ್ವೆಶನ್ ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್ ಕಾಸ್ ಇನ್ವರ್ಸ್ ಆಫ್ √3/2 now solution first let it be given thing as y is equal to cos
cos inverse of root 3 divided by 2. Now, this implies, take this cos inverse 2 LHS, it becomes cos y is equal to root 3 divided by 2. Now, write this value, that is root 3 divided by 2, in terms of cos. How we can write? That is cos of pi divided by 6. Pi divided by 6. Right. This implies. Hagadre y na value ena dangagatte. Pi by 6 adangagatte. But observe maadi whether this pi by 6 belongs to the principal value branch of cos. The principal value branch of cos inverse is closed interval 0, pi. We know that or clearly this pi by 6 belongs to the closed interval 0, pi. Idu olagade irutte. Is it clear? Next, hagide ee value idu olagade ide andre ee value enagirutte, principal value agirutte. Therefore, the principal value of cos inverse of root 3 divided by 2 is pi divided by 6. Is pi divided by 6. Is it clear? Arthaktidya step wise. Okay. Next question ge muagana. Next question. Find the principal value of tan inverse of root 3. Tan inverse of root 3. First, the given thing, let it be y. Y is equal to tan inverse of root 3. Now, this implies tan y is equal to root 3. Now, this value root 3 in terms of tan, how we can write? Tan of pi divided by 3, that means 60 degree. Tan 60 is root 3, right? Now, clearly observe maadi, tan in a principal value branch, tan inverse in a principal value branch, close in open interval minus pi by 2, plus pi by 2, correct? Hagadre clearly this pi by 3 belongs to the open interval minus pi by 2, plus pi by 2. E value branch ulgade ide andre ide value enagirutte, the value of tan inverse of root 3 is pi divided by 3. Is it clear? Arthaktidela? Next question ge movana. Next question. Cosecant inverse of 2 divided by root 3. Cosecant inverse of 2 divided by root 3. Okay. First, let y is equal to cosecant inverse of 2 divided by root 3. Okay. Then this implies cosecant y is equal to 2 divided by root 3. But 2 divided by root 3 in terms of cosecant of enagutte pi divided by 3. The principal value branch of cosecant inverse is close interval minus pi by 2 comma plus pi by 2 minus pi by 2 comma plus pi by 2 minus 0, right? Clearly this pi by 3 belongs to the principal value branch. Short and sweet agedana PVB inta kuda karithivi. Okay. Therefore, the principal value of cosecant inverse of 2 divided by root 3 is pi divided by 3. Pi divided by 3. Okay. Ide tara nodi ega 4 function na helidini, in 2 function
ಕೆ ಒಂದು ಎಕ್ಸಾಂಪಲ್ನ ಕೊಟ್ಬಿಡ್ತೀನಿ. ದೆನ್ ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್, ಫೈಂಡ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ ಆಫ್ ಸೀಕೆಂಟ್ ಇನ್ವರ್ಸ್ ಆಫ್ 1 ಡಿವೈಡೆಡ್ ಬೈ ರೂಟ್ 2. ಸೀಕೆಂಟ್ ಇನ್ವರ್ಸ್ ಆಫ್ 1 ಡಿವೈಡೆಡ್ ಬೈ ರೂಟ್. ಸೇಮ್ ಥಿಂಗ್, ಸೇಮ್ ಪ್ರೊಸೀಜರ್. ಲೆಟ್ ವೈ ಈಸ್ ಈಕ್ವಲ್ ಟು ಸೀಕೆಂಟ್ ಇನ್ವರ್ಸ್ ಆಫ್ 1 ಡಿವೈಡೆಡ್ ಬೈ ರೂಟ್ 2, ಆ್ಯಂಡ್ ದಿಸ್ ಇಂಪ್ಲೈಸ್ secant y is equal to 1 divided by root 2, 1 divided by root 2 in terms of secant, that is secant of 1 divided by root 2, secant of 1 divided by root 2. Sorry, ಸ್ವಲ್ಪ ಕ್ವೆಶನ್ ಚೇಂಜ್ ಮಾಡಿಬಿಡ್ತೀನಿ ನಾನು, ಸ್ವಲ್ಪ ಕ್ವೆಶನ್ ಚೇಂಜ್ ಮಾಡ್ತಾ ಇದ್ದೀನಿ. ಇದು ಸೈನ್ ಆಗಬೇಕಿತ್ತು, ಈಗ ಸೀಕೆಂಟಿಗೆ ಬರೀತಾ ಇದ್ದೀನಿ. ಹಾಗಾಗಿ ಸೆಕೆಂಡ್ ಇನ್ವರ್ಸ್ ಆಫ್ ರೂಟ್ 2 ಮಾಡ್ಕೊಳ್ಳಿ. ಸೆಕೆಂಡ್ ಇನ್ವರ್ಸ್ ಆಫ್ ರೂಟ್ 2 ಆ್ಯಕ್ಚುಲಿ ಪ್ರಾಬ್ಲಮ್ ಸೈನಿಗಿದೆ. ಓಕೆ, ಸೆಕೆಂಡ್ ಇನ್ವರ್ಸ್ ಆಫ್ ರೂಟ್ 2. ದೇರ್ಫೋರ್ ಲೆಟ್ ವೈ ಈಸ್ ಈಕ್ವಲ್ ಟು ಸೆಕೆಂಡ್ ಇನ್ವರ್ಸ್ ಆಫ್ ರೂಟ್ 2, ದೆನ್ ದಿಸ್ ಇಂಪ್ಲೈಸ್ ಸೆಕೆಂಡ್ ವೈ ಈಸ್ ಈಕ್ವಲ್ ಟು ರೂಟ್ 2 ಸೆಕೆಂಡ್ ರೂಟ್ 2 ಯಾವಾಗ ಬರುತ್ತೆ? ಪೈ ಡಿವೈಡೆಡ್ ಬೈ 4ಗೆ ಬರುತ್ತೆ. ಸರಿ ಅಲ್ವಾ? ಓಕೆ, ನಾ we know that the principal value branch of secant inverse, that is close interval 0 comma pi minus pi divided by 2, right? Therefore clearly this pi by 4 belongs to the principal value branch. Therefore the principal value of secant inverse of root 2 is pi divided by 4. ಇದು ಸೀಕೆಂಟ್ ಇನ್ವರ್ಸ್ಗೆ ಎಕ್ಸಾಂಪಲ್. ಓಕೆ, ಇದೇ ಥರ ಲಾಸ್ಟ್ ಒಂದು ಇನ್ವರ್ಸ್ ಟ್ರಿಗ್ನಾಮೆಟ್ರಿ ಫಂಕ್ಷನ್ಗೆ ಎಕ್ಸಾಂಪಲ್ ಯಾವುದು ಉಳ್ಕೊಳ್ತು? ಕಾಟ್ ಉಳ್ಕೊಂಡಿದೆ. ಕಾಟ್ ಇನ್ವರ್ಸ್ ಆಫ್ 1 divided by root 3. ಕಾಟ್ ಇನ್ವರ್ಸ್ ಆಫ್ 1 divided by root 3. ಫಸ್ಟ್ ಲೆಟ್ ದಿಸ್ ಆಸ್ ವೈ. Let some y is equal to cot inverse of 1 divided by root 3. Now this implies cot y is equal to 1 divided by root 3, and this equal to 1 divided by root 3 avaga barutte cot ge, tan ge avaga root 3 barutte, aga cot ge 1 divided by root 3 barutte, correct alla? Hagadre yavaga barutte? Cot of pi divided by 3. ಈಗ ವೈ ವ್ಯಾಲ್ಯೂ ಏನಾದಂಗೆ ಆಯಿತು, ಪೈ ಬೈ 3 ಆದಂಗೆ ಆಯಿತು. ಹಾಗಾದ್ರೆ ಇದು ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಒಳಗಡೆ ಇರುತ್ತಾ? ಕಾಟಿನ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್, ದಟ್ ಈಸ್ ಓಪನ್ ಇಂಟರ್ವಲ್ 0 ಕಮಾ ಪೈ, ರೈಟ್? ಕ್ಲಿಯರ್ಲಿ ದಿಸ್ ಪೈ ಬೈ 3 ಬಿಲಾಂಗ್ಸ್ ಟು ದ ಪ್ರಿನ್ಸಿಪಲ್ ವ್ಯಾಲ್ಯೂ ಬ್ರಾಂಚ್ ಆಫ್ ಕಾಟ್ ಇನ್ವರ್ಸ್, ದಟ್ ಈಸ್ ಓಪನ್ ಇಂಟರ್ವಲ್ 0 ಕಮಾ ಪೈ. ದೇರ್ಫೋರ್ ದ ಪ್ರಿನ್ಸಿಪಲ್ ವ್ಯಾಲ್ಯೂ of cot inverse of 1 divided by root 3 is pi divided by 3. Is it clear? Okay, artha aagtidya? Ig nodi aaru inverse trigonometry function galige ondond example kottidini. Ee ella example galallo inverse trigonometry function gala olagade nanu positive number na tagondidini, artha agutala? Hagadre ee ಕಾಟ್ ಇನ್ವರ್ಸ್ ಒಳಗಡೆ ಅಥವಾ ಈ ಥರ ಇನ್ವರ್ಸ್ ಟ್ರಿಗ್ನಾಮೆಟ್ರಿ ಫಂಕ್ಷನ್ ಒಳಗಡೆ ನೆಗೆಟಿವ್ ನಂಬರ್ಸ್ಗಳು ಬಂದರೆ ಹೇಗಿರುತ್ತೆ, ಆ ಪ್ರಾಬ್ಲಮ್ಸ್ಗಳನ್ನು ಹೇಗೆ ಸಾಲ್ವ್ ಮಾಡ್ಬೋದು ಅನ್ನಲಿಕ್ಕೆ ಎಕ್ಸಾಂಪಲ್ಸ್ಗಳನ್ನು ನಮ್ಮ ನೆಕ್ಸ್ಟ್ ಕ್ಲಾಸಲ್ಲಿ ಸ್ಟಡಿ ಮಾಡೋಣ. ಇಸ್ ಇಟ್ ಕ್ಲಿಯರ್? ಓಕೆ, ಇವತ್ತಿನ ಕ್ಲಾಸ್ ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ದಿಸ್ ಈಸ್ ಮೈ ಫಸ್ಟ್ ಕ್ಲಾಸ್. ಓಕೆ, ಇವತ್ತೇನು ಇಂಟ್ರೊಡಕ್ಷನ್ ಹಾಗೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ದೀನಿ. ಇದು ಈ ಎಲ್ಲ ಪ್ರಾಬ್ಲಮ್ಸ್ಗಳು ಎಕ್ಸಸೈಸ್ 2.1 ಹಾಗೆಯೇ ವರ್ಕ್ಡ್ ಔಟ್ ಮೇಲ್ಗಡೆ ಇದೆ. ಇದೇ ಪ್ರಾಬ್ಲಮ್ಸ್ಗಳನ್ನು ನಮ್ಮ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ಕೊಳ್ತೀನಿ. ಹ್ಯಾವ್ ಎ ನೈಸ್ ಡೇ. ಥ್ಯಾಂಕ್ ಯು ಸೋ ಮಚ್.